ಏನು ಬಲ್ಲೇವೆ ನೀ ಹೊಲ ಕಾರುವಾರು ಕುರುಬರು ನಾವು ಕುರುಬರು ಏನು ಬಲ್ಲೇವೆ ಹೊಲ ಕಾರುವಾರು ನೂರಾರು ಸೊಕ್ಕಿದ ಕುರಿ ಮೇಯಿಸಂಡು ಸಿಡಿವು ಬಂದೇವು ನಾವು ಕುರುಬಂಡು ನೂರಾರು ಸೊಕ್ಕಿದ ಕುರಿ ಮೇಯಿಸಂಡು ಸಿಡಿವು ಬಂದೇವಿ ನಮ್ಮ ಕುರುಬಂಡು ಕುರುಬರು ನಾವು ಕುರುಬರು ಏನು ಬಲ್ಲೇವೆ ಹೊಲ ಕಾರುವಾರು ಕುರುಬರು ನಾವು ಕುರುಬರು ಏನು ಬಲ್ಲೇವೆ ಹೊಲ ಕಾರು ಮಗಂಜ ಬ್ಯಾಂಡ್ ನಾಗಿ ಇರೋ ತಾಣ ಮರಿ ಮೀಸೆ ಸರದಾರ ನೀನ ಹಾಕೇನಿ ಬಂಗಾರ ಚೈನ ಉಳಿವಿ ನಿನ್ನ ಪೂನ ಗೆಳೆಯನಿ ಆಸರೆ ನನ್ನ ಬಾಳಿಗೆ ಗೆಳೆಯನಿ ಆಸರೆ ನನ್ನ ಬಾಳಿಗೆ ಪಂಚಮಿ ಚೌಕಲಿ ಆಡೋಣ ಜೋಡಿಲಿ ಬಾವ ದುಡ್ಡಿ ಬರ್ತಾಳ ನೋಡ ಹಸ್ಕರ ಬಿಟ್ಟ ಸಂತ್ಯಾಗ ಸಿಕ್ಕ ನನಗೆ ಬರ್ತಾಳ ದುಡ್ಡಿ ಬರ್ತಾಳ ನೋಡ ಹಸ್ಕರ ಬಿಟ್ಟ ಸಂತ್ಯಾಗ ನಿಂತ ನನಗೆ ಬರ್ತಾಳ ಎಲ್ಲ ಚಂದ ಈಗಿ ನೋಟ ಒಡಿಸಾಲ ಕೂದಲ ಕಟ್ಟ ನನ್ನ ಚಂದ ಈಗಿ ನೋಟ ಒಡಿಸಾದ ಕೂದಲ ಕಟ್ಟ ನಡಿ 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 ಜಬ್ಬಿ ಬೇಡಿ ಕಡಿ ದುಡ್ಡಿ ಬರ್ತಾಳ ನೋಡ ಹಸ್ಕರ ಬಿಟ್ಟ ಸಂತ್ಯಾಗ ನಿಂತ ನನಗೆ ಬರ್ತಾಳ ಅಗ್ಬೈ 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 ಜಾನುವಿನ ರಂಗು ತರ ಅಗ್ಬೈ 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 ಜಾನುವಿನ ರಂಗು ತರ ಅಗ್ಬೈ ಬೈ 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 ಅಗ್ಬೈ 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 ಶುರು ಆಗತ್ತಲ್ಲೋ ಈ ಬಿರುನ್ ಬೆಳ್ಳಿನ ಪದ ಛೇ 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 ಏನು ಗಾದ್ರಪ್ಪ ನಮ್ಮ ಊರು ಉಕಳ್ಯಾಗಂತನ 3 ದಿನ ಆತ್ರಿ ಒಂದಿಷ್ಟು ಕಣ್ಣಿಗೆ ನಿದ್ದಿನೇ ಇಲ್ಲ ಜಾತ್ರ್ಯಾಗ ರಗಡ್ ಸಾಮೂಹಿಕ ಲಗ್ನ ಆಗತ್ತಾರಿ ನಮ್ಮ ಯಾವಾಗ ಹೋಗಿತಾರೋ ಅಂತೀನಿ ಏನಪ್ಪ ರಾಜ್ಕುಮಾರ ಅಲ್ಲ ಹುಚ್ಚುರ್ಗಂತ ಒಬ್ಬನ ಒದರ್ಕೋಕ್ ನಿಂತಿಯಲ್ಲ ಇಟ್ಟ ಒದರ್ತೀಯೋ ನಮಗೇನೋ ದಾರಿ ಬಿಡ್ತೀಯೋ ಎಲ್ಲೋ ಅಷ್ಟರ ಹೇಳು ಓಹೋ ಹೋ ನನ್ನ ಹೊಳಿ ಸಾಲ ಹೆಣ್ಣ ಏನ ಚಂದ ನಿನ್ನ ಕೆನ್ನೆ ನನ್ನ ಡೊಳ್ಳಿನ ಪದ ಮನಸ್ಸಿಗೆ ಬತ್ತನ ಬಿಳಿ ಬೆನ್ನೆ ಹೌದು ನನ್ ರಾಜ ರವಿ ಕೊಟ್ಟಿ ತೇಜ ಅಲ್ಲೇ ದಾರ್ಯಾಗ ನಿಂತು ಒಬ್ಬನ ಒದರಾಕತ್ತೀಯಲ್ಲ ಏನದು ಏನಂತ ನೀ ಹಿಂಗೆ ಕೇಳ್ಕೊತ ಹೋಗಾಕ ನಾ ಹಂಗ ಹೇಳ್ಕೊತ ಹೋಗಾಕ ಗುಡಿ ಒಳಗಿನು ಗುಬ್ಬ್ಯಾಪ್ ಮುತ್ಯಾನು ಅಲ್ಲ ಮತ್ತ ಕುರಿಗಾರ ಬಿರುನು ಅಲ್ಲ ಚಂದ್ರಿ ನೀ ಹಿಂಗ ಯಾವಾಗ ಬರ್ತೀಯಲ್ಲ ಹಿಂಗ ಪಂಟ ಬಡ್ದು ಹೋದ್ರ ನಾ ಜೀವನ ಹೆಂಗ್ ಮಾಡ್ಬೇಕು ನೀನ ಹೇಳು ಒಂದ್ ಸ್ವಲ್ಪ ದೋಸ್ತ ಗಂಟ ಮಾರಿ ಹಾಕಿ ಪಂಟ ಬಡಿಯೋ ಹೆಣ್ಣಲ್ಲೋ ಈ ಚಂದ್ರಿ ಇಲ್ಲ ನೋಡಿಲೆ ಅದನ್ನ ಹೇಳ್ತೀನಿ ತಡಿ ಎಟ್ಟರ ಒದರ್ತಿ ಯಾವಾಗ ಆಟ ಎತ್ಕೊಂಡು ಎತ್ಕೊಳ್ಬಣ್ಣಿ ಸೊಂಟಕ ಸೀರೆ ಸುತ್ತಿ ಅಲ್ಲ ಐತಲ್ಲ ಒಣಗಿ ನಾಗೋದಿ ಮ್ಯಾಗ್ರ ಒಣಗಿ ಕೈಯಾಗ ಬರ್ತಾ ಬಾಳ ಲೇ ಲೇ ಯಾಕ್ಲೇ ಸುಂದರ ಚೆಲುವಿ ನಿನಗಿಂತ ಕೆಟ್ಟ ಬುದ್ಧಿ ಯಾಕೆ ಬಂತಂತಿ ನೋಡ ಅದೇನೋ ಹೇಳ್ತಾರಲ್ಲ 6 ಹಡ್ದಾಕಿ ಮುಂದ 3 ಹಡ್ದಾಕಿ ಮುರ್ಕ ಮಾಡ್ತಿದ್ಲಂತ ಈ ನಿನ್ನ ಮಾತ ಏ ಕಣ್ಯಾಗ ನಿನ್ನ ಮಾರಿಯರು ನೋಡ್ಕೊಂಡೇನು ನಿನ್ನ ಮಾರಿಯರು ನೋಡ್ಕೋ ಯಪ್ಪ ಅಲ್ಲಿ ನಿನ್ನ ಅಂತೆಲ್ಲ ಏನೈತೆ ಅಂತ ನಾನಿನ ಮದುವೆ ಆಗ್ಬೇಕು ಏ ಚಂದ್ರಿ ಸುತ್ತ 10 ಹಳ್ಳಿ ಒಳಗ 1000 ಕುರಿ ಸರ್ದಾರ ಬೀರ್ ಯಾರಂದ್ರ ಕೇಳಿದ್ರ ಸಾಕ ನಾನು ಮನಿ ತನಕ ಕರ್ಕೊಂಡ್ ಬರ್ತಾರ ಸ್ವಲ್ಪ ಜರ ನನ್ನ ಕುರಿಗಳು ನಿನ್ನ ಹೊಲಕ್ ಮೈ ಹಾಕ್ಬಿಟ್ರನ ಒಂದ್ ದಿನ ಸಾಕ ನಿನ್ನ ಹೊಲ ತುಂಬಿ ಹೋಗೈತಿ ಹೌದೇನಾ ನನ್ನ ರಾಜ ರಾಜ ಇಬ್ರು ಮೇಸಕ್ ಹೋಗೋಣ ಕುರಿನ ಕುರಿ ಹಾಲು ಕುಡ್ಸೋ ನೀ ತಾಜ ಕುರಿ ಮೇಸಕ್ ಹೋಗೋನು ನಾವು ಮಜಾ ಹಿಂಗ ಹಾದಿಗೆ ಬಾರ ನನ್ನ ಚಂದ್ರಿ ಈ ಬಹುದೂರ್ ಕುರುಬರ್ ಬೀರ್ ಅಂದ್ರೆ ಏನಂತ ತಿಳಿದೀನಿ ಭೂತಾಯಿ ಚೊಚ್ಚಲ ಮಗ ಇದ್ದಂಗ ಹೊಡ್ನೆಲ್ಲ ಯಾಕೆ ಕುರಿ ಬಿಟ್ರೆ ಯಾಕೆ ಕುರಿ ಎಲ್ಲಿ ಹೋಗೈತೆ ಅನ್ನೋದು ನನಗ ಗೊತ್ತಿರೋದಿಲ್ಲ ನೋಡ ಮಾಮ ಮತ್ತೆ ಇವತ್ತು ಹಂಗಂದ್ರೆ ನಾನು ನಿನ್ ಜೊತೆ ಕುರಿ ಮೇಸಕ್ ಬರ್ಲೆ
ಅಯ್ಯೋ ನೀ ಇವತ್ತು ಕುರಿಗೆ ಬಂದೆ ಅಂದ್ರ ನನ್ ಜೋಡನ ಗೊಂಜಾಳ ತಿನ್ನಿಸ್ತೀನಿ, ಹಾಲ ನುಚ್ಚ ಉಣಿಸ್ತೀನಿ, ಜಾಲಿ ಗಿಡಕ್ಕೆ ಮಂಚ ಕಟ್ಟಿ ತೂಗು ಎಲೆ ಆಡಿಸ್ತಾನ. ಆಮೇಲೆ ನೋಡುತ್ತೆ ಈ ಕುರುಬನ ಗಮ್ಮತ್ ಬಾರ ನನ್ನ ರಾಣಿ. ನನಗ ನುಚ್ಚು ಗಿಚ್ಚ ಬರಬ್ಬರಿ ಆಗುಲ್ಲ. ನನಗ ಏನೇ ಇದ್ರು ಮಟನ್ ಬಿರಿಯಾನಿ ಬರಬ್ಬರಿ ನನಗ. ಅದ ನಮಗ ನಾಟೋದು, ನುಚ್ಚು ಹಾಲು ನಾಟಂಗಿಲ್ಲ ನಮಗ. ಹಂಗಾದ್ರ ಮತ್ತ್ಯಾಕ್ ತಡಿ, ನಾವು ಮಾಂಸಾಹಾರಿ, ನೀವು ಶಾಕಾಹಾರಿ, ನಾವು ಮಾಂಸಾಹಾರಿ. ನಾಕಿ ನಿನ್ನ ಗಿಡಗಷ್ಟ ಭಾರಿ ಮಾವಿನಕಾಯಿ ಕಲ್ಲ ಬಗದ ಕೆಡಬಲೇನ ಸಣ್ಣ ಮೀಡಿಗಾಯಿ ಸಿಟ್ಟು ಮಾಡಿ ನಾಗಿ ಯಾಕ ತಗದೆ ಕಿಸಿದಾಯಿ. ಗಷ್ಟ ಬಾರಿ ಮಾವಿನಕಾಯಿ ಕಲ್ಲ ಬಗದ ಕೆಡಬಲೇನ ಸಣ್ಣ ಮೀಡಿಗಾಯಿ ಸಿಟ್ಟು ಮಾಡಿ ನಾಗಿ ಯಾಕ ತಗದೆ ಕಿಸಿದಾಯಿ. ಸಿಟ್ಟು ಮಾಡಿ ನಾಗಿ ಯಾಕ ತಗದೆ ಕಿಸಿದಾಯಿ. ಮಾವಿನಕಾಯಿ ತಿನ್ನೋ ಆಸೆ ಆಗೈತಿ, ಮಾವಿನಕಾಯಿ ನೋಡಿ ಜೀವ ಬಿಡತೈತಿ. ಮಾವಿನಕಾಯಿ ಹೋಣ ಹಾಕತೀನ ಅರ್ಶಿನ ಪುಡಿ ಉಪ್ಪು ಹಾಕಿ ಇಡತೇನ ವರ್ಷ ಪೂರ ನಾನು ಉಪ್ಪಿನಕಾಯಿ ಹಾಕಿ ತಿಂತೇನ. ನಾಗಿ ನಿನ್ನ ಗಿಡಗಟ್ಟ ಭಾರಿ ಮಾವಿನಕಾಯಿ ಕಲ್ಲ ಬಗದ ಕೆಡಬಲೇನ ಸಣ್ಣ ಮೀಡಿಗಾಯಿ ಸಿಟ್ಟು ಮಾಡಿ ನಾಗಿ ಯಾಕ ತಗದೆ ಕಿಸಿಬಾಯಿ. ಸಿಟ್ಟು ಮಾಡಿ ನಾಗಿ ಯಾಕ ತಗದೆ ನಿನ್ನ ಬಾಯಿ. ರೇ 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 ರೇ. ಏನ ಚಂದ ಬರೆಸ್ಯಾರ ನಿನ್ನ ಹೆಸರ ಗೆಳತಿ ಲಿಬ್ಬಣ್ಣದ ಗಾಡಿಗೆ. ಗೊತ್ತಿಲ್ದ ಹೂ ಅಂತ ಒಪ್ಪುಕೊಂಡೀನಿ ಮದುವೆಯ ಬಾಡಿಗೆ. ಹೆಂಗರೆ ಬರಲೇ ನಿನ್ನ ಮದುವೆಗೆ ಗಾಡಿಯ ನಾ ಬಡಿಗೆ. ಕಣ್ಣೀರ ಗಳಗಳ ಬಿದ್ದರು ಹೊಳಿತತಿ ನಿನ್ನ ಕಣ್ಣ ಕಾಡಿಗೆ. ಜೀವನದಾಗ ಎಳಬರದಂಗ ಆಗೋತು ಜೀವ. ಕುಳದಳೆ ಗುಂಡ ನೋಡಿ ಎದಿ ಒಡದಂಗ ಸತ್ತೈತು ಜೀವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪ ನಂಗಾರ ಮುಟ್ಟುತನ ನಾನಿನ ಬಿಡುವುದಿಲ್ಲ. ಸೈಡ್ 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 ಅಂದ್ರ ಗೊತ್ತಾಗುದಿಲ್ಲ ನಿಮಗ. ಈ ಪಂಚರ್ ಅಂಗಡಿ ಚಲುವ ಬರಾಕಂದ್ರ ದೂರ ಸರ್ದ ನಿಲ್ಬೇಕ. ಅಲ್ಲೇ ನೀ ಬರೇ ಪಂಚರಂಗಡಿ ಮಾಲಕ್ಕಾಗಿ ಈ ನಮನೆ ಮಾಡಕತ್ತಿದಿ. ಅಕ್ಕಸಮಾಟ್ ಒಂದು ದೊಡ್ಡ ಶೋರೂಮ್ ಕಾರ್ ಗಾಡಿ ಮಾಲಕ್ ಇದ್ರನ್ನ ಎಟ್ಟು ಮಾಡ್ತಿದ್ದಿ. ನಾ ಎಲ್ಲರೇ ದೊಡ್ಡ ಕಾರ್ ಗಾಡಿ ಶೋರೂಮ್ದವ ಆಗಿದ್ರ ನಿನ್ನಂತ ಹರಿಯದ ಹುಡುಗ್ಯಾರನ್ನ ರೆಡ್ ಕಲರ್ ಚೂಡಿ ತೊಡಿಸಿ ನನ್ನ ಬಗಲಿಗೆ ಒಂದು ಬ್ಯಾಗ್ ಹಾಕಿಸಿ ಕೈಯಾಗ ಒಂದು ಮೊಬೈಲ್ ಕೊಟ್ಟ ನನ್ನ ಕಾರ್ ಗಾಡಿಯಾಗ ಹತ್ತಿಸ್ಕೊಂಡು ತಿರ್ಗಾಡ್ತಿದ್ದೆ. ಯಪ್ಪ ಜಗ ಕಲೆ ಮಾಡಿಲ್ಲ ನೀ ಇಲ್ಲಿಂದ ಜಗ ನಾರ್ತೈತಿ. ಯಾಕೆ ಗೊತ್ತನು ನಮ್ಮಿಬ್ರು ಸ್ವಲ್ಪ ಮಾತದವ. ನೀವಾಗಪ್ಪ ಇಲ್ಲ ಸರಿ. ಹಂಗಾದ್ರ ನೀ ನನ್ನ ಕಟ್ಕೋತೀನಿ ಅಂದಿದ ಮಾತು. ಗೋವಿಂದ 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 ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ ಗೋವಿಂದ. ಅಲ್ಲೇ ಹೆಣದವ್ರು ಹೆಣ ಕತ್ತಿದ್ರೆ ದುಗಾನೇರೇನೋ ದುಡ್ಡಿಗೆ ಹತ್ತಿದ್ರಂತೆ. ಹಂಗ ಹೇಳ್ತೀನಿ ಮಾತು. ಲೇ ಚಂದ್ರಿ, ನಮ್ಮ ಸ್ವಲ್ಪ ನೆನಪು ಮಾಡ್ಕೊಂಡು ನಮ್ಮ ಪ್ರೀತಿಯ ಪುಟ ಇಬ್ರು ಕೂಡಿ ಚಕಡಿ ಗಾಡಿ ಹುಡುಕೊಂಡ ಎಲ್ಲವನ್ನ ಗುಡ್ಡಕ್ಕೆ ಹೋಗಿದ್ದು. ಆ ಗುಡ್ಡದಾಗ ಇಬ್ರು ಕೈ ಕೈ ಹಿಡ್ಕೊಂಡು ತಿರುಗಾಡಿದ್ದು. ಆಮೇಲೆ ನಾನು ನಿನಗ
ಬಹು ಕೊಡಿಸಿದ್ದು ಮತ್ತೇನೇನೋ ಮಾಡಿದ್ದು ಮರೆತು ಹೋತೆ ನಿನಗ. ಏ ಚಂದ್ರಿ, ನೀನು ಮರಿತೇನೆ ನನ್ನ ಪ್ರೀತಿಯ ಪುಟ. ನಾನೇನು ಜಮಖಂಡಿ ರಾಮೇಶ್ವರ ಕೆಟ್ಟಿಕೇರಿ ತಿರುಗಾಡಿದ್ದು, ಮತ್ತ ಹೊಳ್ಳಿ ಬರುವಾಗ ಪಾಣೂರ್ ಕರಿಸಿದ್ದೇಶ್ವರ ದರ್ಶನ ಪಡೆದಿದ್ದು, ಇದನ್ನೆಲ್ಲ ಮರಿತೇನೆ ಹೇಳ ಚಂದ್ರಿ. ಲೇ ಬೀರ, ನಾ ಕಣ್ಣು ಹಾಕಿದ ಹುಡುಗಿಗೆ ನೀ ಕಣ್ಣು ಹಾಕೋದು ಸರಿಯಲ್ಲ. ನೀನ ನಾನು ಹುಡುಗಿ ಮೇಲೆ ಕಣ್ಣು ಹಾಕಿದಿ, ಮತ್ತ ನಂದ ತಪ್ಪು ಹೇಳಕ್ ಬಂದಿ ಏನ? ಅದ್ರಾಗ ನಂದು ತಪ್ಪಿಲ್ಲ, ನಿಂದು ತಪ್ಪಿಲ್ಲ. ಈ ಹೆಣ್ಣು ಯಾರ ಪಾಲಿಗೆ ದೊರಕತತಿ ಆ ಭಗವಂತನ ಗೊತ್ತ. ಹಂಗಾದ್ರ ಇವಳ ನೆಚ್ಚಿನ ಡ್ರೈವರ್ ನಾನ ನೋಡ್ ದೋಸ್ತ. ಹಂಗಾದ್ರೆ ಈಕಿ ನೆಚ್ಚಿನ ಪಂಚರ್ ಅಂಗಡಿ ಚಲವ ನಾನ. ಹಂಗಾದ್ರ ಹೋಗೋ ನೀ ಮೂರ ಪುಸಲಿಂಗಗಳ, ನಿಮ್ಮಿಬ್ಬರ ಮಾತು ಕೇಳಿ ನನಗೆ ಹುಚ್ಚ ಹಿಡಕತ್ತೈತ್ಲೆ. ಹಂಗಾದ್ರ ಆ ಹುಚ್ಚ ಕಿಚ್ ಆಗುವಂಗ ಹೋಗಿಲ್ಲ ಒಂದ್ ಹೆಂಗ ಲೈಟಿಂಗ್ ಕಂಬ ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ, ರಾತ್ರಿ ಪೂರ ಬರ್ತಾಳ ಕಳಿಸಿನ್ಯಾಗ, ಹವಾಯ ಬಿಸಾಡ ಕಡ್ಕೊಳ್ದಾಗ, ರಾತ್ರಿ ಪೂರ ಬರ್ತಾಳ ಕಳಿಸಿನ್ಯಾಗ, ಹವಾಯ ಬಿಸಾಡ ಕಡ್ಕೊಳ್ದಾಗ. ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಲ, ಮದರಂಗಿ ಬಣ್ಣ ಮಾರಿ ಮ್ಯಾಲ, ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಲ, ರಾತ್ರಿಪುರ ಬರ್ತಾಳ ಕಳಿಸಿದಾಗ, ಅಭಯ ಬಿಸಾಡು ಬಿಡಿಸಿದಾಗ, ರಾತ್ರಿಪುರ ಬರ್ತಾಳ ಕಳಿಸಿದಾಗ, ಅಭಯ ಬಿಸಾಡು ಕಡ್ಕೊಳ್ದಾಗ. ಗಲ್ಲದ ಐಶ್ವರ್ಯ ತುಂಬಿ ತುಳಕದ ಗಿಣಿನ ಹರೆಯ, ಅಂಗನದಾಗಿನ ಗಿಣಿ ಮರೆಯ, ಏನ ಚಂದ ನಿನ್ನ ಮಾರಿ ಕಲೆಯ, ಹೊರಗುರು ಮಣಬಲ ಕುರುಗುರು ಬಿಡಬ, ಏನ ಚಂದ ಎಣಿ ಚಂದ ಕೊಡಿಸಾಳ, ಬರಬರಿ ಮಣ ಮಣ ಕುರುಗುರಿ ಬಿಡಬಳ, ಏನ ಚಂದ ಕಡೆ ಚಂದ ಐಶ್ವರ್ಯ. ನಿನಗೇನ ಗೊಂಜಾಳ ಹಚ್ಚಾರ, ಎಗ್ರೆಸ್ ಹಚ್ಚಾರ. ಮದರಂಗಿ ಬಣ್ಣ ಮಾರಿ ಮ್ಯಾಲ, ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಲ, ರದುಪುರ ಬರ್ತಾಳ ಕಳಿಸಿದಾಗ, ಅವಯ ಬಿಸಾಡು ಹುಟ್ಟಿದಾಗ, ರದುಪುರ ಬರ್ತಾಳ ಕಳಿಸಿದಾಗ, ಅವಯ ಬಿಸಾಡು ಹುಟ್ಟಿದಾಗ. ಸರಿ ರೀ, ಈ ಊರಾನ್ ಜನ ಏನು ಅಂತೀನ್ರಿ, ಈ ಊರಾಗ ಒಂದು ಹೆಣ್ಣು ನಾಯಿ ಬತ್ತಂದ್ರೆ ಅದಕ್ಕೆ 108 ಗಂಡು ನಾಯಿ ಬೆನ್ನ ಹತ್ತಿರ್ತಾವ. ಹಂಗ ಈ ಊರಾಗ ಯಾವ್ದಾರ ಒಂದು ಹುಡುಗಿ ಬತ್ತಂದ್ರೆ ಅದಕ್ಕೆ 120 ಮಂದಿ ಗಂಟು ಬಿದ್ದಿರ್ತಾರ. ಅಲ್ಲ ಸಾಕಾಗಿ ಹೋಗೈತ್ರಿ. ನಾನು ಬಾಳೆ ಅಂತೀನಿ. ಎಲ್ಲಿ ಯಾರು ಇವರು ಸುಬೇದಾರ್ಗಳು? ಯಾರಪ್ಪ ಮಂಗ್ಯಾನ ಮಕ್ಕಳ್ರಿ? ನಿಮ್ಮ ಜೆರಾಕ್ಸ್ ತೋರಿಸ್ರಿ ಬಂದಿಟ್ಟ. ನಮ್ ಜೆರಾಕ್ಸ್ ಕಾಪಿ ತೋರಿಸ್ತೀರಿ ಮಾವಾರ, ನೀವು ಹೂ ಅಂದ್ರ ಬಾ ಮಗನ. ಇರ್ಲಿಕ್ಕ ಅಂಗಡಿ ಬಂದಾಗೈತೆ ಅಂತ ಹೇಳಿ ಸುಮ್ಮ ಹೋಗ್ಬಿಡ್ರಿ. ಅಲ್ಲೋ ಮಾರೇ, ಈಗ ತಿಳಿತಿಲ್ಲೋ ನಿನಗ? ನಾ ಎಲ್ಲ ತಿಳ್ಕೊಂಡೇವ್ ನೀವು ಆ ಮಗಳ, ನೀವೊಂದು ಇಟ್ಟು ತಿಳ್ಕೊಲ್ಲ. ಈ ಕೈಯಾಗ ಕೂಸ್ ಕೊಡ್ತಾರು, ಈ ಕೈಯಾಗ ತಾಟ್ ಕೊಡ್ತಾರ, ಹಿಡ್ಕೊಂಡು ಹೋಗಕತ್ತೆ. ಅಕ್ಕಲಿಗೆ ಜೋಗಬಾ, ಅಕ್ಕಲಿಗೆ ಜೋಗಬಾ, ಅಕ್ಕಲಿಗೆ ಜೋಗಬಾ, ಅಕ್ಕಲಿಗೆ ಜೋಗಬಾ. ಹೌದು, ಇಷ್ಟೆಲ್ಲ ಮಾತಾಡಕತ್ತಿ, ನೀನ್ಯಾರು? ಹೂ ನಿಮ್ಮ ಅವನ, ನನ್ನ ಮಾನ ಮರ್ಯಾದೆ ಎಲ್ಲ ಕಳೆದ್ಯೋ ನಿನ್ನ ಅವನ. ಏ ಲೇ ಬೀರಾ ಚಲವಾ ಮಾವಾರ, ನಮ್ದಟ ಹೊಟ್ಯಾಗ ಹಾಕೋರಿ. ಹಿಡೀರಿ ನಿಮ್ಮ ಅವ್ರು, ಹಿಡೀರಿ, ಕಾಲು ಹಿಡೀರಿ, ಕಾಲು ಹಿಡೀರಿ. ಏನದ್ ಮಾವ ಹಿಡಿದ? ಏ ನೀ ಹಂಗ ನಿಂತದಿಲ್ಲ, ಹಿಡಿಲ.
ವಾಂಕ ಕಾಲು ಹಿಡೀರಿ ಸಿಗಂಗಿಲ್ಲ ಅದು ಎಲ್ಲಿ ಯಪ್ಪ ಏನು ಅದಾರಲ್ಲ ಅವ್ರೇನ್ ಮಾಡಿದ್ರವಾ ಕಮ್ಮಂದು ಮೊಸರು ಗಡಿಗ್ಯಾಗ ಕಡ್ಗೋಲ್ ಕಡಿ ಹಾಕೈತ್ರನವ ನೀ ಬ್ಯಾನಿ ಬರ್ತಾನ ಸುಮ್ಮನಿತ್ತೇನವ ಮಗಳ ಇಲ್ಲಪ್ಪ ಹಂಗೇನು ಇಲ್ಲ ಅಲ್ವಾ ಮಗಳ ಹಿಂಗ ನಿತ್ಯ ಅಂದ್ರ ನೀ ಹಸಿರು ಪಲ್ಯ ರೇಟ್ ಕೇಳ್ಕೊಂಡು ಬಾ ಅಂತ ಹೇಳಿ ಕಳ್ಸಿದ್ರ ಇಲ್ಲೇ ಇವ್ರ ಜುಡಿ ಡ್ಯಾನ್ಸ್ ಮಾಡ್ಕೋತ ನಿಂತದಿ ನಡಿಯೋ ನೀನು ನಾವು ನಡಿ ಇರ್ಲಿಕ್ಕ ನಿನ್ನ ಕಾಲು ಕಟ್ಟಿ ಕಾವಲ್ಯಾಗ ಹೋಗಿತ್ತನ ಸುಮ್ಮನ ಮನಿಗೆ ನಡಿ ಬರ್ತೀನಿ ನಾನು ಕಾಕೈ ಬಾ ಹೋಗೋಣ ಇಲ್ಲೇ ನಿಂದ್ರ ಬೆಳಕ್ ಆತ ಇನ್ನೊಂದು ತಾಸಿಗೆ ಬೆಳಕ್ ಹಾಕತ್ತೆ ಅವರ್ಲ ಮನೆಗೆ ಬಯದಾಮಿ ನನ್ನೂರ ನಂಬಲಿಲ್ಲ ಹುಡುಗೂರ ನಿನ್ನ ಪುರ್ಸತ್ತಿಲ್ಲನ ಹೊರಗಟ್ಟೇನ ಅವ್ ನಮ್ಮ ಮಾಮ ಏನೋ ನಂಗೆ ನಿನಗೆ ಅಷ್ಟ ಅಂತೆಲ್ಲ ಬಯದಾಮಿ ನನ್ನೂರ ನಂಬಲಿಲ್ಲ ಹುಡುಗೂರ ನಾ ಬಾಳ ಹಚ್ಚಿಕೊಂಡವ ಅದು ನನ್ನ ಬಲದೂರ ನಾ ಬಾಳ ಹಚ್ಚಿಕೊಂಡವ ಅದು ನನ್ನ ಬಲದೂರ और से दिल में क्या लगता है और से दिल में क्या लगता है ಲೇ ಚಲವಾ ಹೇಳ್ಬೀರ ಸಟ್ನ ಅಂಗಡಿ ಕಡೆ ನಡಿ ಹೆಂಗಾದ್ರು ನಾ ಗಾಡಿ ದಾಟಕ ಅಲ್ಲೇ ಬರ್ಬೇಕು ಹೋಗುನ್ ನಡಿ ನಡಿ ಹೋಗಿ ಬಿಡುನು ಮಹಾರಾಷ್ಟ್ರ ಮನಿತಾನ ಹರಕೊಂಡಿ ನನಗಾಗಿ ಬಾಳೆ ಹಳ ಮಾಡ್ಕೊಂಡಿ ಗೆಳತಿ ನಿನಗಾಗಿ ಏನರ ಪಡ್ಕೊಂಡಿ ಹೆಣ್ಣಿಗೆ ಇರುವುದು ಒಂದು ಒಗತಾನ ಬ್ಯಾಡಾಗಿ ಬಿಟ್ಟು ಅದು ಕುಂತೇನ ಗೆಳತಿ ನಿನಗಾಗಿ ಏನರ ಪಡ್ಕೊಂಡಿ ಭಾರತ ನಾರಿ ಹೇಗೆ ಇರಬೇಕು ಅನ್ನೋದನ್ನ ಸಮರ್ಥನಿಂದ ಕಲಿತುಕೊಂಡೆ. ಹೆಣ್ಣಿಗೆ ಹಠ ಒಳ್ಳೆಯದಲ್ಲ, ಗಂಡಿಗೆ ಚಟ ಒಳ್ಳೆಯದಲ್ಲ ಅನ್ನೋದನ್ನ ಕೂಡ ಅವನ ಮಾತಿನಿಂದ ತಿಳಿದುಕೊಂಡೆ. ಆ ಸಮರ್ಥ್ ಎಲ್ಲರ ಮನಸ್ಸಿಗೆ ಹಿಡಿಸುವ ಸೂರ್ಯ, ಸದ್ಗುಣವಂತ. ಒಂದು ವೇಳೆ ನಾನು ಬದುಕೋದಾದ್ರೆ ಸಮರ್ಥನ ಸತಿಯಾಗಿ ಬದುಕಬೇಕು, ಇಲ್ಲವಾದ್ರೆ ಯಮಲೋಕದ ದಾರಿ ನೋಡಬೇಕು. ಇದೇ ನನ್ನ ಕೊನೆಯ ನಿರ್ಧಾರ. ಯಾರಮ್ಮ ನೀನು? ದಾರಿಯಲ್ಲಿ ಒಬ್ಬಂಟಿಯಾಗಿ ಯಾರ ಜೊತೆ ಮಾತನಾಡುತ್ತಿರುವೆ? ಓಹೋ ಸಮರ್ಥ್, ಬನ್ನಿ, ನಿಮಗಾಗಿನೇ ದಾರಿ ಕಾಯ್ತಾ ಇದ್ದೀನಿ. ಓಹೋ, ಭಾಗ್ಯಶ್ರೀ, ಶ್ರೀಮಂತರು. ಅದು ಅಲ್ಲದೆ ನನ್ನ ಮೇಲೆ ಕೋಪಾಗ್ನಿಯ ಜ್ವಾಲೆಯನ್ನು ಕಾರುತ್ತಿರುವ ನೀವು ನನ್ನ ಮೇಲೆ ಕರುಣಾಳು ಮನಸ್ಸಿನಿಂದ ಜಾಮೀನಿನ ಮೇಲೆ ಬಿಡುಗಡೆ ಮಾಡಿದ ಕಾರಣ ಇದೇ ಸಮರ್ಥ್. ಅದೇನೆಂದು ಕೇಳಬಹುದೇ? ಸಮರ್ಥ್, ನಮ್ಮಣ್ಣ ಅಹಂಕಾರ ತುಂಬಿದ ಮೃಗ ಬಡವರ ರಟ್ಟೆ ಮೇಲೆ ಹೊಡೆದು ತುತ್ತನ್ನಕ್ಕೂ ಗತಿಯಿಲ್ಲದ ಹಾಗೆ ಮಾಡಿದ್ದಾನೆ. ಅದು ಅಲ್ಲದೆ ಹರೆ ತುಂಬಿ ನಿಂತ ನನ್ನಂತ ಎಷ್ಟೋ ಜನ ಹೆಣ್ಣು ಮಕ್ಕಳ ಮಾನಭಂಗ ಮಾಡಿರುವನು. ನೋಡಿ, ನಮ್ಮಣ್ಣನ ಶ್ರೀಮತಿಯಲ್ಲಿ ಬದುಕೋದಕ್ಕಿಂತ ನಿಮ್ಮಂತ ಒಬ್ಬ ಬಡವನಿಗೆ ಸತಿಯಾಗಿ ಈ ಸಮಾಜದಲ್ಲಿ ಒಂದು ಒಳ್ಳೆ ಹೆಣ್ಣಾಗಿ ಬಾಳ್ಬೇಕು ಅಂತ. ದಯವಿಟ್ಟು ಈ ಮಾತನ್ನು ನಡೆಸ್ಕೊಡ್ತೀರಾ? ಇಲ್ಲ ಅನ್ಬೇಡಿ. ಈ ನಿಮ್ಮ ಮಾತು ಕೇಳಿ ನನಗೆ ನಗು ಬರುತ್ತಿದೆ. ಏಕೆಂದರೆ ಚಿಗುರುವ ಬಳ್ಳಿಯನ್ನು ಚಿವುಟಿ ತಿನ್ನುವ ಕುರಿ ಹಿಂಡಿನಲ್ಲಿ ಬೆಳೆದವಳು ನೀನು. ನನ್ನ ಜೀವನ ಎಂಬ ಮಹಾಸಾಗರದಲ್ಲಿ ಧುಮುಕಿ ಮತ್ತಾವಾಲಿಯನ್ನು ಎಬ್ಬಿಸಲು ಹೊಂಚು ಹಾಕಿರುವೆ. ಈ ನಿನ್ನ ಮಾತು ಕೇಳಿ ಶ್ರೀರಾಮನಂತೆ ಕಾಡಿಗೆ ಹೋಗಬೇಕಾ, ಇಲ್ಲ ರಾವಣನಂತೆ ತಲೆ ಕೊಡಬೇಕಾ ಹೇಳು? ಸಮರ್ಥ, ಕಾಯ ವಾಚ ಮನಸ್ಸು ಸ್ವಚ್ಛಂದವಾಗಿರುವವರಿಗೆ ಇಂಥ ಮಾತುಗಳು ಸಹಜವಾಗಿಯೇ ಬರುತ್ತವೆ. ಅದು ಅಲ್ಲದೆ ನಮ್ಮಣ್ಣನಿಗೂ ನಿಮಗೂ ಜಗಳವಾಗಿತ್ತು. ನಿಮ್ಮನ್ನ ಕೂಡೋ ತವಕದಿಂದ ನಾನು ಮನೆ ಬಿಟ್ಟು ಬಂದಿದ್ದೇನೆ. ಅಬಲೆಯಾಗಿರುವ ನನಗೆ ರಕ್ಷಣೆ ನೀಡಿ. ಭಾಗ್ಯಶ್ರೀ, ನಿನ್ನ ಮಾತು ಕೇಳಿ ಇವತ್ತು ಸೂರ್ಯ ಪೂರ್ವದಲ್ಲಿ ಹುಟ್ಟದೆ ಪಶ್ಚಿಮದಲ್ಲಿ ಹುಟ್ಟಿದ್ದಾನೇನೋ ಅನಿಸ್ತಾ ಇದೆ. ತಪ್ಪಾಗಿ ತಿಳಿದುಕೊಳ್ಬೇಡಿ ಸಮರ್ಥ್. ನಿಮ್ಮ ಮಣಿತನದ ಸೊಸೆಯಾಗಿ, ಮಣಿತನದ ಸಿರಿಯಾಗಿ ಬರುವೆ. ಬಾಳೆಂಬ ಚಂದಿರನ ಬೆಳಕಾಗಿ ನಿಮ್ಮ ಹೃದಯದಲ್ಲಿ ಗೂಡು ಕಟ್ಟುವ ಆಸೆ. ನಾನು ನಿಮ್ಮಲ್ಲಿ ಕೇಳಿಕೊಳ್ಳೋದಿಷ್ಟೇ. ಭಾಗ್ಯಶ್ರೀ, ಮೊದಲೇ ನಾನು ಬಡವ, ನೀನು ಶ್ರೀಮಂತ ಮನೆತನದ ಹೆಣ್ಣು, ಶ್ರೀಮಂತಿಕೆಯ ಸುಖದ ಸುಪ್ಪತ್ತಿಗೆಯಲ್ಲಿ ಬೆಳೆದ ಹೆಣ್ಣು. ನನ್ನ ಜೊತೆ ಬಂದರೆ ದುಡಿದು ತಿನ್ನಬೇಕಾಗುತ್ತದೆ, ನಾನಾ ರೀತಿಯ ಕಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ. ಬಡವನಾದ್ರೆ ಇದಾಯಿತು, ಬಲವಿದೆ, ಛಲವಿದೆ. ಬಡವನಿಂದ ಹೆಣ್ಣಿನ ಬಾಳು ಬೆಳಕು. ಸಮರ್ಥ್, ಒಂದಲ್ಲ ಒಂದು ದಿನ ಹೋಗೋ ಜೀವವಿದೆ. ಆ ನನ್ನ ತಾಯಿ ಬೆಳಕಟ್ಟಿ ದುರ್ಗಮ್ಮನ ಮೇಲೆ ಆನೆ ಮಾಡಿ ಹೇಳ್ತೀನಿ. ಸಮರ್ಥ್, ನಿಮಗೆ ನನ್ನ ಮೇಲೆ ಇಷ್ಟವಿದ್ರೆ ನನ್ನನ್ನು ಸತಿ ಎಂದು ಸ್ವೀಕಾರ ಮಾಡಿ. ಎದ್ದಿದ್ರೆ
ನಾನು ಕೆರೆನು ಬಾವಿನೂ ನೋಡ್ಕೊಳ್ತೀನಿ. ಆಯ್ತು ಭಾಗ್ಯ, ನಿನ್ನನ್ನು ಸತಿ ಎಂದು ಸ್ವೀಕಾರ ಮಾಡುತ್ತೇನೆ. ಆದರೆ ನನ್ನನ್ನು ಎಲ್ಲಿದ್ದಾನೋ ಹೇಗಿದ್ದಾನೋ ಒಂದು ಗೊತ್ತಿಲ್ಲ. ನನ್ನ ಮದುವೆಯನ್ನು ಅದ್ದೂರಿಯಾಗಿ ಮಾಡಬೇಕು ಅನ್ನುವಂಥ ಹಂಬಲ ನನ್ನನಿಗಿತ್ತು. ಹಾ ಇರಲಿ, ಇದೇ ಈ ಬಡವನಟ್ಟ ಸಿಂಧೂರ ತಿಲಕವೆಂದು ಜಗಜ್ಜಾಹಿರಾತವಾಗಲಿ. ಸಮರ್ಥ, ನನ್ನ ಹಣೆಗೆ ಕುಂಕುಮವನ್ನಿಟ್ಟು ನನಗೆ ಮುತ್ತೈದೆ ಸ್ಥಾನ ಕೊಟ್ಟಿದ್ದೀರಿ. ಅದೇ ರೀತಿ ಈ ಪಂಜರದ ಗಿಳಿಗೆ ಹಾರಲು ಸ್ವತಂತ್ರ ಕೊಟ್ಟಿದ್ದೀರಿ. ಈಗ ನನ್ನ ಮನಸ್ಸು ಸೂರ್ಯನ ಬಿಸಿಲಿಗೆ ಅರಳಿದಂತಾಯಿತು. ಏ ಹುಚ್ಚಿ, ಒಂದು ಗಂಡು ಒಂದು ಹೆಣ್ಣು ಹೇಗೆ ಸೇರಬೇಕು ಅಂತ ಹೇಳಿ ಆ ದೇವರು ಬರದೇ ಕಳಿಸಿರುತ್ತಾನೆ. ಅದರ ಬಗ್ಗೆ ಏನು ಚಿಂತೆ ಮಾಡಬೇಡ. ಅದನ್ನ ಮುಂದೆ ನೋಡಿದ್ರಾಯ್ತು. ಈಗ ನಿಮ್ಮನ್ನ ಕೇಳಿ ನನ್ನ ಮನಸ್ಸು ಕುಣಿಬೇಕೆಂದೆನಿಸ್ತಾ ಇದೆ. ಹಾ, ಇದೇ ಸಂತೋಷದ ಸಮಯದಲ್ಲಿ ಒಂದು ಹಾಡನ್ನು ಹಾಡುವ. ಹೇ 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 ಭಾಗ್ಯ, ಇದೇನಿದು? ಚೆಲುವಿನಲ್ಲಿ ನಾನೇ ಸುರ ಸುಂದರಿ ಎಂದು ಸಿಕ್ಕ ಸಿಕ್ಕ ಗಂಡಸಿನೊಂದಿಗೆ ಚಕ್ಕಂದವಾಡಲು ಬಂದಿರುವೆಯಾ ಈ ಸುಂದರವಾದ ವನಕ್ಕೆ? ಇಡೀ ಊರಿನ ಜನರೇ ನನ್ನನ್ನು ನೋಡಿ ತಲೆ ತಗ್ಗಿಸುತ್ತಿದ್ದರು. ಇಂದು ನನ್ನ ತಲೆ ತಗ್ಗಿಸುವಂತೆ ಮಾಡಿದ್ದೀಯಾ? ಈ ಬಡ ಬಿಕಾರಿಯ ಕೈಯನ್ನು ಹಿಡಿದು ಹಾಡಿ ಕುಣಿಯಲು ನಾಚಿಕೆಯಾಗುವುದಿಲ್ಲವೇ ನಿನ್ನ ಜನ್ಮಕ್ಕೆ? ಅಲ್ವಾ ತಂಗಿ, ನಿನ್ನ ಅಂತಸ್ತೇನು, ನಿನ್ನ ಡಿಮಾಂಡ್ ಏನು, ನಿಮ್ಮ ಅಣ್ಣನ ಅಂತಸ್ತೇನು? ನೀ ದಿಕ್ಕಿಲ್ದವನ ಕೈ ಹಿಡಿದ್ರೆ ಹೆಂಗ ಬಾ ತಂಗಿ? ನೀನ ವಿಚಾರ ಮಾಡುವ. ಏ ಛತ್ರಿ, ಅವನಿಗೆ ರೂಪ ಇಲ್ಲದಿರಬಹುದು, ಹಣ ಇಲ್ಲದೆ ಇರಬಹುದು, ಅವನಿಗೆ ಮಣಿಯೂ ಇಲ್ಲದೆ ಇರಬಹುದು.
ಆದ್ರೆ ಅವನ ಗುಣ ಬಂಗಾರ. ಬಂಗಾರವನ್ನ ಎಷ್ಟೇ ಕಾಯಿಸಿದ್ರು ಅದು ತನ್ನ ಬಣ್ಣವನ್ನ ಹೇಗೆ ಕಳೆದುಕೊಳ್ಳುತ್ತಿತ್ತು. ಹಾಗೆ ಯಾವಾಗ ನನ್ನ ಕೊರಳಿಗೆ ಅರಿಸಿನದ ದಾರವನ್ನ ಕಟ್ಟಿದ್ನೋ ಆಗ ಅವನೇ ನನ್ನ ಗಂಡನಾದ. ಅವನೇ ನನ್ನ ಗಂಡ. ಭಾಗ್ಯ, ಇದೇನಿದು ನಿನ್ನ ಅಣ್ಣನೆದುರಿಗೆ ಈ ಅವಿವೇಕಿತನದ ಮಾತು? ಮುಚ್ಚು ಬಾಯಿ. ಹತ್ತೂರ ಒಡೆಯನಾದ ಈ ಪ್ರಶಾಂತ್ ಗೌಡನ ಆಶ್ರಯದಲ್ಲಿ ಬೆಳೆದ ಹೂವು ನೀನು. ಸೂರ್ಯನೇ ನಾಚಿಸುವಂತಹ ವರನೊಂದಿಗೆ ನಿನ್ನ ಮದುವೆ ಮಾಡುತ್ತೇನೆ. ಈ ಅಣ್ಣನನ್ನು ಎದುರು ಹಾಕಿಕೊಂಡು ಏನು ಸಾಧಿಸುವೆ ಈ ಜಗದಲ್ಲಿ? ಅಣ್ಣ, ಶ್ರೀಮಂತನಿರ್ಲಿ ಬಡವನಿರ್ಲಿ, ಈ ಭೂಮಿ ಮೇಲೆ ಹುಟ್ಟಿದ ಪ್ರತಿಯೊಂದು ಜೀವಿಗೂ ರಕ್ತ ಒಂದೇ, ತಿನ್ನೋ ಅನ್ನ ಒಂದೇ. ಈ ಭೂಮಿ ಮೇಲೆ ಯಾರು ಶ್ರೀಮಂತರು ಅಲ್ಲ, ಯಾರು ಭಿಕಾರಿಯರು ಅಲ್ಲ, ಎಲ್ಲರೂ ಸೇರಿ ಸರಿ ಸಮಾನರು. ಸದ್ಗುಣವಾಗಿ ನಿಷ್ಠೆಯಿಂದ ಮತ್ತೊಬ್ಬರ ಕಷ್ಟದಲ್ಲಿ ಭಾಗಿಯಾಗ್ತಾನಲ್ಲ, ಅವನು ನಿಜವಾದ ಶ್ರೀಮಂತ. ಭಾಗ್ಯ, ಮುಚ್ಚು ಬಾಯೇ. ನನಗೆ ಬುದ್ಧಿ ಮಾತು ಹೇಳಲಿಕ್ಕೆ ಬರ್ತೀಯಾ? ಎಂಜಲು ಕೂಳು ತಿಂದು ಬೆಳೆದ ಈ ಬಡ ಬಿಕಾರಿಯ ಕೈಯನ್ನು ಹಿಡಿದಿದ್ದೆಯಾದರೆ ಸೂತ್ರವಿಲ್ಲದ ಗಾಳಿಪಟದಂತಾಗುತ್ತದೆ ನಿನ್ನ ಜೀವನ. ಏ ಗೌಡ, ಎಚ್ಚರ. ನನಗೆ ಎಚ್ಚರ ಹೇಳ್ತೀಯಾ? ಹುಚ್ಚು ನಾಯಿ, ನಾಲಿಗೆಗೆ ಲಗಾಮು ಇಲ್ಲದಂತೆ ಮಾತನಾಡುತ್ತಿರುವೆಯಲ್ಲ. ಈ ಭೂಮಿಯಲ್ಲಿ ಸೂರ್ಯ ಚಂದ್ರ ಇರುವವರೆಗೂ ಕೂಡ ನಿಮ್ಮ ತಂಗಿಯನ್ನು ನಾನು ಬಿಡಲ್ಲ. ಲೇ ಬಡಪಾಯಿ ಸಮರ್, ನಿನ್ನ ಪುಂಗಿನಾದಕ್ಕೆ ಸರ್ಪವನ್ನು ಬುಟ್ಟಿಯಲ್ಲಿ ಹಾಕಿಕೊಂಡಿರಬಹುದು, ಆದ್ರೆ ಈ ಸಮರ್ಥನ, ಈ ಪ್ರಶಾಂತ್ ಗೌಡನ ಎದುರಿಗೆ ನಿಂತು ಮಾತನಾಡುವ ಧೈರ್ಯವೇ ನಿನಗೆ? ಲೇ ಸಮರ್ಥ್, ಇಲ್ಲಿಂದ ಹೋದರೆ ಸರಿ, ಎಲ್ಲವಾದರೆ ಹೊರಟು ಹೋಗಲು ಬಂದಿಲ್ಲ ಗೌಡ. ಇನ್ನು ಮುಂದೆ ಇವಳು ನಿನ್ನ ತಂಗಿಯಲ್ಲ, ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದ ನನ್ನ ಸತಿ. ನೀನೇ ಇಲ್ಲಿಂದ ಹೊರಟು ಹೋಗು. ಲೇ ಸಮರ್ಥ್, ನಾಯಿಯಂತೆ ಕಿರ್ಚಾಡಬೇಡುವ ಕತ್ತೆ, ಮೊದಲು ಇಲ್ಲಿಂದ ಜಾಗ ಖಾಲಿ ಮಾಡು. ಹೋಗುತ್ತೇನೆ ಸಮರ್ಥ್, ಹೋಗುತ್ತೇನೆ. ಇನ್ನು ಸೂರ್ಯ ಮುಳುಗಿಲ್ಲ. ನಿನಗೊಂದು ಗತಿ ಕಾಣಿಸದಿದ್ರೆ ನನ್ನ ಹೆಸರು ಪ್ರಶಾಂತ್ ಗೌಡನೇ ಅಲ್ಲ. ಕಾಂತ್ರೆ, ನಡೆ ಹೋಗೋಣ. ಸಮರ್ಥ್, ನನಗೆ ಯಾಕೋ ಭಯವಾಗ್ತಾ ಇದೆ. ಏನ ಮಣ್ಣನ ಮಾತು ಕೇಳಿ. ಭಾಗ್ಯ, ಇಂಥ ಬಂಡ ಶ್ರೀಮಂತರಿಗೆ ಹೆದರುವುದು ಬೇಡ. ನಡೆ, ಅರಮನೆಯಂತ ಹುಲ್ಲು ಗುಡಿಸಲಿಗೆ ಹೋಗೋಣ. ಸರಿ ಬನ್ನಿ. ಆಸೆ ಎಂಬ ಮನಸ್ಸಿಗೆ ದುಸೆ ಎಂಬ ಕಿಚ್ಚನ್ನು ಹಚ್ಚಿದೆ. ಲೇ ಸಮರ್ಥ್, ನಾ ಬಯಸಿದ ಹೂವನ್ನು ನೀನು ಪಡೆದುಕೊಂಡು ಆ ಬ್ರಹ್ಮ ಬರೆದ ಲಿಖಿತವನ್ನು ಮತ್ತೆ ಯಾರ ಕೈಯಿಂದ ಬದಲಾಯಿಸಲಾಗದೆಂದು ನೀನು ನಿಜ ಮಾಡಿದೆ. ಲೇ ಸಮರ್ಥ್, ನೀನೇಕೆ ಇಂಥವರನ್ನು ಎದುರು ಹಾಕಿಕೊಂಡೆ ಅಂತ ನರಳಿ ನರಳಿ ಸಾಯಬೇಕು? ಮೊದಲು ಪ್ರೇಯಸಿಯ ಮಿಲನ, ಆಮೇಲೆ ಗೌಡನ ಮರಣ. ದಾರಿ ಬಿಡುತ್ತೇನೆ. ಆದರೆ ಆಕಾಶದಲ್ಲಿ ಮಿಕ್ಕುವ ಚುಕ್ಕಿ ಯಾರೆಂದು ತಿಳಿದುಕೊಳ್ಳಬಹುದೇ? ನಾನು ಆಕಾಶದಲ್ಲಿ ಹಾರಾಡೋ ಹಕ್ಕಿ ಆದ್ರೇನು, ಈ ಭೂಮಿ ಮೇಲೆ ಮಿನುಗುವ ತಾರೆ ಆದ್ರೇನು, ನಾನು ಅರ್ಜೆಂಟಾಗಿ ಕೆಲಸ ಇದೆ, ಹೋಗ್ಬೇಕು. ನಿನ್ನಂತ ಸುಂದರಿಗೆ ಅಂತ ಅರ್ಜೆಂಟ್ ಕೆಲಸವೇನು? ನನ್ನ ಜೊತೆ 10 ನಿಮಿಷ ಕೂಡ ಮಾತನಾಡುವಷ್ಟು ಸಮಯವಿಲ್ಲವೇನೋ ನಿಂಗೆ? 10 ನಿಮಿಷ ಯಾಕೆ, 10 ಗಂಟೆ ಬೇಕಾದ್ರೂ ಮಾತಾಡ್ತೀನಿ. ಆದ್ರೆ
ನಿಮ್ಮಿಂದ ನನ್ನ ಕೆಲಸ ಆಗುತ್ತದೆ ಅನ್ನೋ ಹಾಗಿದ್ರೆ ಮಾತ್ರ. ನಿನ್ನ ಮನಸ್ಸಲ್ಲಿದ್ದ ಮಾತನ್ನು ಮನಸ್ಸಲ್ಲಿ ಇಟ್ಟುಕೊಂಡರೆ ಹಣ್ಣಿನಂತೆ ಕೊಳೆತು ಹೋಗುತ್ತದೆ. ಅದೇನಂತ ಹೇಳಿದರೆ ನನಗೂ ಅರ್ಥವಾಗುತ್ತದೆ ತಾನೇ. ನೋಡಿ ಮಿಸ್ಟರ್, ನನ್ನ ಹೆಸರು ಸಹನ ಅಂತ. ನಾನೊಬ್ಳು ತಬ್ಬಲಿ. ಈ ತಬ್ಬಲಿಯ ಆಸೆ ಏನು ಅಂತಂದ್ರೆ, ಆ ಶ್ರೀಮಂತ ಪ್ರಶಾಂತ ಗೌಡನ ಸಾಮ್ರಾಜ್ಯವನ್ನು ಮಡುಕು ಮಾಡಿ ಆ ಸಾಮ್ರಾಜ್ಯಕ್ಕೆ ನೀವು ಅಧಿಪತಿ ಆಗ್ಬೇಕು. ಈ ಕೆಲಸ ನಿಮ್ಮಿಂದ ಸಾಧ್ಯನಾ? ಸಹನಾ, ಶತ್ರುವಿನ ಶತ್ರು ನನಗೆ ಮಿತ್ರ. ಹೊತ್ತು ಮುಳುಗಿ ಬೆಳಕು ಚೆಲ್ಲಿದ ಹಾಗೆ ನನ್ನ ಸೇಡೆಂಬ ಕಿಡಿಗೆ ನೀನು ಬೆಂಕಿಯಾಗುತ್ತೇನೆಂದರೆ ನಾ ಹೇಳಿದ ಕೆಲಸ ನೀನು ಮಾಡಬೇಕು. ಅದು ನಿನ್ನಿಂದ ಸಾಧ್ಯವೇ? ಓಕೆ, ಖಂಡಿತ ಮಾಡ್ತೀನಿ. ಹೌದು, ನಾನು ಆ ಶ್ರೀಮಂತನ ಮನೆಗೆ ಹೇಗೆ ಸೇರೋದು? ಏ ಹುಚ್ಚಿ, ನಾನು ಹೇಳಿದಾಗೆ ನೀನು ಮಾಡು. ಮುಂದಿನ ಕೆಲಸ ನಾನು ನೋಡಿಕೊಳ್ಳುತ್ತೇನೆ. ಅಂದಾಗೆ ನಿಮ್ಮ ಹೆಸರು ಏನಂತ ಹೇಳಿಲ್ಲ? ನಾಗೇಂದ್ರ ಅಂತ. ನಾಗೇಂದ್ರ, ಇವತ್ತು ಯಾಕೋ ಸ್ವಲ್ಪ ಚಳಿ ಜಾಸ್ತಿನೇ ಇದೆ ಅಲ್ವಾ? ಓಹೋ, ಸೌಂದರ್ಯ ದೇವತೆಗೆ ಬಿಸಿ ಒಪ್ಪಿಗೆ ಬೇಕೇನು? ಉರಿಯುವ ಸೂರ್ಯ ಇಲ್ಲೇ ಇರ್ಬೇಕಾದ್ರೆ ನನ್ಗೆ ಏನೂ ಬೇಡಪ್ಪ. ಹಾಗಾದರೆ ಹಾಡಿ ಕುಣಿಬಾರದು? ಚಂದ್ರನಂತೆ ನೀವು, ಬಳ್ಳಿಯಂತೆ ನಿಮ್ಮ ಹೃದಯ ಮಂದಿರದಲ್ಲಿ ಹಬ್ಬಿ ಅರಳುವೆ. ಮಾನಸ ಲೋಕದ ಪ್ರೇಮ ಕೊಂಡಿಗೆ ಕೊಡುವ ಕೊಡುವ ಮಧು ಮಧುವನು ನೀಡುವ ಕೊಡುವ ಕೊಡುವ ಮಧು ಮಧುವನು ನೀಡುವ. ವಿರಹದ ತಳಮಳ ನೂರು ಪಟ್ಟು ಹೆಚ್ಚಿದೆ. ನನ್ನ ಮನಸ್ಸು ಮಾಯವಾಯ್ತು ನಿನ್ನ ಕಂಡಾಗ, ಉನ್ಮತ್ತನಾಗಿ ನುಡುಕಾಗ. ನನ್ನ ಮನಸ್ಸು ಮಾಯವಾಯ್ತು ನಿನ್ನ ಕಂಡಾಗ, ಉನ್ಮತ್ತನಾಗಿ ನುಡುಕಾಗ. ಕೊಡುವ ಕೊಡುವ ಮಧು ಮಧುವನು ನೀಡುವ. ಓಕೆ ನಾಗೇಂದ್ರ, ನಾನು ಇನ್ನು ಬರಲ್ಲ. ಬಾಯ್ ಬಾಯ್. ಬಾಯ್ ಬಾಯ್. ಹೋಗು ಹೆಚ್ಚೆ ಹೊನ್ನೆ ಹೋಗು. ನಿನ್ನಿಂದ ಪ್ರಶಾಂತ್ ಗೌಡನ ಆಸ್ತಿಯೆಲ್ಲ ಕಬಳಿಸಿ ನಿನ್ನನ್ನು ಗುಂಡಿಕ್ಕಿ ಕೊಂದು
ಆ ಆಸ್ತಿಯೆಲ್ಲ ನನ್ನ ಹೆಸರಿಗೆ ಮಾಡಿಕೊಳ್ಳದಿದ್ದರೆ ನನ್ನ ಹೆಸರು ನರ ನಾಗರ ನಾಗೇಂದ್ರನೇ ಅಲ್ಲ. ಗಿರತಿಯ ಮಾತಿಲ್ಲ ಕಥೆಯಿಲ್ಲ ಏನಿದೆ ಕೈಕಾಲ ನಿಲ್ಲಲ್ಲ ನೀ ಆಗಿದಿ ನಿನ್ನಿಂದಲೇ ಒಲ್ಲೆವ ಯವ್ವನ ಅಲ್ರಿ ಒಂದು ಮುಂಜಾನಿಂದ ಹಿಡಿದು ಸಂಜೆವರ ಗೌಡ್ರ ಮನೆ ಕೆಲಸ ಮಾಡಬೇಕು. ಗೌಡ್ರ ಮನೆ ಕೆಲಸ ಮಾಡಿ ಇನ್ನಿನ ಮನೆಗೆ ಹೋಗ್ಬೇಕು ಅನ್ನೋದ್ರಾಗ ಅವನು ಚಲೋ ಅದನಲ್ರಿ. ಆ ಹೂಗಳಚ್ಚಿ ಪ್ಯಾಚಿ ಬರ್ದಿದ್ದ ನಮ್ಮ ಸೈಕಲ್ ಹವ ಹೋಗಿದ್ದ ಅವ ಬರ್ದಿದ್ದ ಸೈಕಲ್ ಅವ ಹೋಗಿದ್ದ ಇವ್ ನಾವು ನೀ ಸರ್ಕಾರ ನಮ್ಮ ಸೈಕಲ್ ಯಾಕಾರ ಕೊಟ್ಟಿತ್ತು ಅಂತ ಯೋಚನೆ ಮಾಡಕತ್ತೀನಿ ನಾನಂತೂ. ಸಾಕಾಗಿ ಮಿಕ್ಕಿ ರಗಡಾಗೈತ್ ನೋಡು. ಶಟಗಂಡು ಎಣ್ಣ ಗೆಳೆಯ ನಿನ್ನ ಮಾರಿ ನೋಡಕ ಬರವಲ್ಲಿ ಯಾರಿಂದ ಚುಚಾರ ನಿನಗ ಮಾರಿ ಗಂಟ ನೀ ತೆಗಿಬಲ್ಲಿ ನಗವಲ್ಲಿ ನನ್ನ ನೋಡಿ ನಗವಲ್ಲಿ ನೋಡಬಲ್ಲಿ ನನ್ನ ಮಾರಿ ನೋಡಬಲ್ಲಿ. ಯಾರೇನ ಚುಚ್ಚಾರ ನಿನಗ ಮಾರಿ ಗಂಟ ನೀ ತೆಗಿವಲ್ಲಿ ಬರುವಲ್ಲಿ ಸಿಗುವಲ್ಲಿ ಊರಿಗೆ ಹೊಂದದ ಸಿಗುವಲ್ಲಿ. ಎಷ್ಟು ಹೇಳಿದರೂ ಕೇಳಲಿಲ್ಲ ಗೆಳೆಯ ಗೆಳೆಯ ಎಷ್ಟು ಹೇಳಿದರೂ ಕೇಳಲಿಲ್ಲ ಗೆಳೆಯ ಬಿಟ್ಟ ಹೋಗುವಾಗ ಹೇಳತೀನಿ ಕೊನೆಯ ಸರದಿ ಬಿಟ್ಟ ಹೋಗುವಾಗ ಹೇಳತೀನಿ ಕೊನೆಯ ಸರದಿ ಹೊಂಟ ಹೋಗುವಾಗ ಹೇಳತೀನಿ ಕೊನೆಯ ಸರದಿ ಹೊಂಟ ಹೋಗುವಾಗ ಹೇಳತೀನಿ ಕೊನೆಯ ಸರದಿ. ನನ್ನ ಪ್ರೀತ್ಯಾಗ ಏನಿತ್ತ ಅಂತ ಕೊರತಿ ನನ್ನ ಪ್ರೀತ್ಯಾಗ ಏನಿತ್ತ ಅಂತ ಕೊರತಿ. ರಿಂಗ ರಿಂಗ ಕಿವಿಯಾನ ಚುಮಕಿ ಎಲ್ಲರ ತಂದಿಯ ಹುಡುಗಿ ರಿಂಗ ರಿಂಗ ಕಿವಿಯಾನ ಚುಮಕಿ ಎಲ್ಲರ ತಂದಿಯ ಹುಡುಗಿ ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲದಾಗು ಕನುವಾಕಿ ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲದಾಗು ಕನುವಾಕಿ ರಿಂಗ ರಿಂಗ ಕಿವಿಯಾನ ಚುಮಕಿ ಎಲ್ಲರ ತಂದಿಯ ಹುಡುಗಿ ಹುಡುಗಿ ಕಲರ್ ಕಲರ್ ಕಣ್ಣಾಕಿ. ಹತ್ತ ಬಾರ ಬಂಡ್ಯಾಗ ನಿನಕಿ ನೋಡಬೇಡ ಕಿಣಿಕ್ಯಾಗ ಪಕ್ಕದ ಮನೆಯ ಪಂಚರಂಗಿ ಸಿಗವಲಿ ನನ್ನ ಕೈಯಾಗ ನನ್ನ ನೋಡಿ ನಗತಿ ಬಾಗಿಲದಾಗ ಕತ್ತಿರದ ಗೊಳ್ಳುವ ಮುತ್ತ ಮುಗಿನ್ಯಾಗ ಇಟ್ಟಿನ ನತ್ತ ನನ್ನ ಮ್ಯಾಲ ಬಿತ್ತ ನಿನ್ನ ಚಿತ್ತ. ಹತ್ತ ಬಾರ ಬಂಡ್ಯಾಗ ನಿನಕಿ ನೋಡಬೇಡ ಕಿಣಿಕ್ಯಾಗ ಪಕ್ಕದ ಮನೆಯ ಪಂಚರಂಗಿ ಸಿಗವಲಿ ನನ್ನ ಕೈಯಾಗ. ಅಲ್ಲ ಇವನವನ ನಮ್ಮ ಹಳೇಗಿರಿ ಕಿಲ್ಲೆಯಲ್ಲಿತ್ತಲ್ಲೋ ಮಾರಾಯ. ಅಲ್ಲ ಚಂದ್ರಿ ಒಂದು ಮುಂಜಾನೆ ಹೋಗಿ ರಾತ್ರಿ ಬರ್ತೀಯಲ್ಲ ಏನು ತಯಾರು ಮಾಡಾಕತ್ತಿ ಅಂತೀನಿ. ಲೇ ಕ್ವಾಣಿನ ಅಂತವನೆ ಏನ್ ತಯಾರ ಮಾಡೋದು? ಲೇ ಚಂದ್ರಿ ಸಟಕ್ನ ಹಾರ್ನ ಹೊಡೆದ ಪಟಕನ ಹೆದರ್ಸೋಕ ಹೋಗ್ಬೇಡ. ನೀ ಏನು ತಪ್ಪು ತಿಳ್ಕೊಬೇಡ. ತಯಾರು ಮಾಡೋದಂದ್ರ ನೋಟಿನ ಕಟ್ಟ ಅಂದೆ. ಓಣಿ ಹಿಂಗಂದಿನ ನಾ ಎಲ್ಲ ಬ್ಯಾರೆ ನಾವು ತಿಳ್ಕೊಂಡಿದ್ದೆ. ಅಲ್ಲಿ ಮುಂಜಾನೆ ಹೇಳ್ಬೇಕು, ಕಸ ಹೊಡಿಬೇಕು, ಮುಸುರು ತಿಕ್ಕಬೇಕು, ಎಮ್ಮಿ ಹಿಂಡಬೇಕು, ಎಮ್ಮಿಗೆ ಮೇವು ಮಾಡಬೇಕು, ಗೌಡಿಗೆ ರೊಟ್ಟಿ ಮಾಡ್ಬೇಕು, ಪಲ್ಯ ಮಾಡ್ಬೇಕು. ಶವ ಯೋಗ ಇಷ್ಟೆಲ್ಲ ಕೆಲಸ ಮಾಡಿ ಬರೋದ್ರಾಗ ಮತ್ತೆ ಇಷ್ಟು ವೇಳೆ ಆಗಂಗಿಲ್ಲನ? ಅಲ್ಲ ಚಂದ್ರಿ ಹಕ್ಕಿ ಸಂಜೆ ಆಗಂಟ್ಲೆ ತನ್ನ ಗೂಡು ಸೇರುತ್ತ. ಹಂಗ ನನ್ನ ಗೂಡು ಸೇರ್ಬೇಕಂದ್ರ ನನ್ನ ಜೀವನಕ್ಕೆ ಒಂದ್ ಇಲ್ದಂಗ ಆಗಿಬಿಟ್ಟೈತಿ ನೋಡ. ಏನಪ್ಪ ಅದು ಒಂದ್ ಇಲ್ದಂಗ ಆಗಿರೋದು ನಿನಗ? ಏನಂತ ಸಹಜವಾಗಿ ಕೇಳ್ತೀಯಲ್ಲ. ಒಂದು ಬಳಿ ಸಪ್ಪಲಿಲ್ಲ, ಒಂದು ರೊಟ್ಟಿ ಮಾಡ್ಕೊಡಾಕ ಹೆಣ್ಣು ಸುದುಕಿಲ್ಲ. ದೋಸ್ತ, ಮಾತ್ ಹೆಚ್ಚಾಗಿ ಮಣ್ಣಿ ಕೆಡ್ತು, ತೂತ್ ಹೆಚ್ಚಾಗಿ ಒಲಿ ಕೆಡ್ತು, ಬಿತ್ತುದ್ ಹೆಚ್ಚಾಗಿ ಬೆಳ್ಳಿ ಕೆಟ್ಟಿತು. ನಿನ್ನವನ ನಿನ್ನ ಮಾತ್ ಕೇಳಿ ನನ್ನ ತೆಲಿ ಕೆಟ್ಟಿತ್ತು. ನೋಡಪ್ಪ, ನನ್ನಂತ ಹೆಣ್ಣು ನಿನಗ ಸಿಗಬೇಕಾದ್ರ ಅದಕ್ಕೆ ಇನ್ನೂ ದಿವಸ ಬಾಳ ಬೇಕು. ನಿನ್ನಂತ ಹುಡುಗಿಯಾರ್ದ ನನಗ್ ಗೊತ್ತಿಲ್ಲೇನ? ಕಮ್ಮಂತ ಕೂದಲ ಕಟ್ ಮಾಡಿ ಕುದುರಿ ಜುಟ್ಟು ಹಾಕಿ ಕಮ್ಮಂತ ಕುಕುಂಬಟ್ ಬಿಟ್ಟು ಕಿಸಿನ ಪ್ಲಾಸ್ಟಿಕ್ ಟಿಕಳಿ ಇಟ್ಕೊಂಡ ಗಂಡಸರ್ಕಿಂತ ನಾವೇನು ಕಮ್ಮಂತ ಹಾಕ್ತಿರಲ್ಲ ಜೀನ್ಸ್ ಪ್ಯಾಂಟ್, ಅದಕ್ಕೆ ಭಾರತದ ನಾರಿ ಅನ್ನೋದಿಲ್ಲ. ಮತ್ತೇನಂತಾರ?
ಎಲ್ಲವನ್ನು ಗುಡ್ಡದಾಗ ತಿರುಗಾಡ್ತಾರಲ್ಲ, ಎಲ್ಲೇ ಕಾಣೆ ಎಲ್ಲವ ನಿನ್ನೆಲ್ಲೆ ಕಾಣೆ ಎಲ್ಲೇ ಕಾಣೆ ಎಲ್ಲವ ನಿನ್ನೆಲ್ಲೆ ಕಾಣೆ ಅಂತ ಕರೀತಾರ. ಅವ್ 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 ನನ್ನ ಸೂರ, ನಿಮ್ಮಂತ ಹುಡುಗರ ಬುದ್ಧಿ ನನಗ್ ಗೊತ್ತಿಲ್ಲ ಅಂತ ತಿಳ್ಕೊಂಡೇನ? ನಮ್ಮಂತ ಹುಡುಗರ್ದು ನಿನಗೇನು ಗೊತ್ತೈತಿ? ನಿಮ್ಮಂತ ಹುಡುಗರು ಏನ್ ಮಾಡ್ತಾರ ಗೊತ್ತೈತನ? ಒಂದ್ ಹುಡುಗಿ ಸಲುವಾಗಿ ಜಾತ್ಗಾರಿಂದ ಜ್ವಾಳ ಹೊರೋರಂಗ ಹಂಗ ಬೆಣ್ಣ ತಿರುಗ್ತಿರಲ್ಲಿ. ನಿಮ್ದೆಲ್ಲ ನಮಗ್ ಗೊತ್ತಾಯ್ತು. ಅಲ್ಲೇ ಮಾತಾಡಿದ್ರೆ ಸಾಕು, ಬರೇ ಪಂಚರ್ ಅಂತೆಲ್ಲ. ಅದ್ರಾಗ ಅಂತ ಗಮ್ಮತ್ತು ಏನೈತಿ? ನನ್ನ ಪಂಚರ್ ಗಮ್ಮತ್ ಕೇಳ್ತೀಯ? ನನ್ನ ಪಂಚರ್ ಗಮ್ಮತ್ ಕೇಳ್ತೀಯ? ಒಂದು MLA ಹಿಡ್ಕೊಂಡು MP ಹಿಡ್ಕೊಂಡು ಒಂದು ಮುಖ್ಯಮಂತ್ರಿ ಕಾರ್ ಗಾಡಿ ಪಂಚರ್ ಆದ್ರೂ ನನ್ನ ತೆಕ್ಕ ಬರ್ಬೇಕ. ಟ್ಯೂಬ್ ಯಾವ ತರ ಪಂಚರ್ ಆಗಿರ್ತದಲ್ಲ ಆ ತರ ಪ್ಯಾಚ್ ಬಡ್ದು ಕಳಿಸ್ತಾನ. ಅಷ್ಟ ಯಾಕ ಮಣ್ಣಿನಿಂದ ಪ್ಯಾಚ್ ಬಡ್ದು ಕಳಿಸಿನ ಗೊತ್ತಿಲ್ಲ ನಿನಗೆ? ಎಲ್ಲಾ ಗಟ್ಟಿಯಾಗಿ ತಾಳ, ನಂಗೆಲ್ಲ ಗೊತ್ತಾಯ್ತು ಆಳ. ಹಂಗಾದ್ರೆ ತಿಳಿತಿಲ್ಲ ನನ್ನ ಪಂಚರ್ ಗಮ್ಮತ್. ಮಾಮ ನಿನ್ನ ಮಾತು ಕೇಳಿ ನನಗೂ ಹುಚ್ಚಿಡ್ಲಕ್ಕತ್ತೈತೆ. ಹಂಗಾದ್ರ ಮತ್ತ್ಯಾಕ ತಡ, ಆ ಹುಚ್ಚ ಕಿಚ್ಚ ಹಂಗ ಹೋಗಿಲ್ಲ ಒಂದು ಚಾಲ ಮಾಡೆ. ನಡುವೂರಾಗ ಕಡದರ ಕಡಿಮಿ ನಿನ್ನ ತರುತನ ಬಿಡುದಿಲ್ಲ, ಬಡದಾಡ ಇಟ್ಟ ಕಟ್ಟಿರ್ರಿ. ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಡುವಂಗ ಹಗರಿಲ್ಲ, ನಿಮ್ಮ ಪಾಡಲ್ಲ, ಯಾರ ಅಜ್ಜಿಕಿ ನನಗಿಲ್ಲ. ಬಡಕ್ಕೆ ಚಿಕ್ಕನಿಗೆ ಹುಚ್ಚೂರ್ ಜೊತೆ ಜಗಳಾಡೋದು ಒಂದ, ಈ ಕ್ವಾಣಿನ ಜೊತೆ ಗಳೆ ಹೊಡೋದು ಒಂದ, ಈ ಪಂಚರ್ ಚಲುವಾಗ ಜಾಗ ಕೊಡೋದು ಒಂದ. ಅಲ್ಲ ಇವನ್ ಕಾಲಾಗ ಸಾಕಾಗಿ ಹೋಗೈತ್ರಿ ನಾನು ಬಾಳೆ ಅಂತೀನಿ. ಅಲ್ಲ ನಾನು ಮನಿ ಅಂದ್ರೆ ಈ ಎರಗಟ್ಟಿ ಸಂತಿ ಮಾಡ್ಯಾನ ನೀವು, ಇಲ್ಲ ದುರ್ಗವ್ನ ಜಾತ್ರೆ ಮಾಡ್ಯಾನ. ಹೋಗ್ಲಿ ಬಿಡ್ರಿ, ಒಂದು ಮುಂಜಾನೆ ಬಾಗ್ಲ ಹಿಕ್ಕೊಂಡು ಹೋದವ ಇನ್ನೂ ಮನೆಗೆ ಬಂದಿಲ್ಲ, ಎಲ್ಲಿ ಹೋಗ್ಯಾನು ಅಂತೀನಿ.
ಚಲವಾ ಚಲವಾ ಪಟ್ಟಿ ಅಂಗಡಿ ಆಗದು ಕೂತದೇನ ಬಾ ಬಡಗ್ನ ಎಲ್ಲಿದಿ ಇಲ್ಲೇ ಅದನ್ರಿ ಕಂತಿರವ್ರ ಹಿಂಗ್ಯಾಕೆ ಹೋದ್ರಾಕತ್ತೀರಿ ಅಲ್ಲಲೇ ಮಗನ ಪಂಚಾಯತ್ ಇದ್ದುದು ಬಿಟ್ಟ ನನ್ನ ಮಗಳ ಜೊತೆ ಹಾಡಿ ಕುಣಿಯಾಕತ್ತಿ ಅಲ್ಲಲೇ ಮಗನ ಅಲ್ಲ ಜಾಡಿಸಿ ವಾದ್ದಿನಿ ಅಂದ್ರೆ ನಿನ್ನ ಬಾಯಾನು 32 ಹಲ್ಲ ಪಟ್ಟಿ ಅಂಗಡಿಯಾಗ ಹೋಗಿ ಬೀಳ್ತಾವ ನೋಡ್ರಿ ಕಂತಿರವ್ರ ನೀವು ಜಾಡಿಸಿ ಒದ್ದರ ಒದಿರಿ ಇಲ್ಲ ಹಳ್ಯಾದನ್ನು ಒಪ್ಕೊಂಡರ ಒಪ್ಕೋರಿ ಒಟ್ಟಿನ ಮ್ಯಾಗ ಹೇಳ್ಬೇಕಂದ್ರೆ ನಿಮ್ಮ ಮಗಳು ನನಗೆ ಇಷ್ಟ ಆಗ್ಯಾಳ ನೋಡ್ರಿ ಮಗನ ಕಂಡವ್ರ ಹೆಣ್ಣು ಮಕ್ಕಳ ಮ್ಯಾಗ ಕಣ್ಣು ಹಾಕಿದ್ರ ಒದಿಲಾರ್ದ ಬಿಡ್ತಾರನ ಹಾ ನಾ ಯಾರಂತ ತಿದ್ದೀನಿ ನಮ್ಮ ಕಾಸ ಸ್ವಾದರ ಮಾವ ಅಂತ ತಿಳಿದೀನಿ ಓ ಮಾವ ನಿನ್ನ ಮಂಗ್ಯಾನ ಮಕ್ಕಳ್ರಿ ಸಂತ್ಯಾಗ ಮಂಗ್ಯಾನ ಆಡ್ಸಾರ ಗತಿ ಅದರಿ ಹಾ ನೋಡ್ ಮತ್ ನನ್ನ ಮಗಳು ಗಿಡದಾನ ಹಣ್ಣಂತ ತಿಳಿದಿರ ನೀವು ಪೊಲೀಸ್ ಮಾವಿಗೆ ಹೇಳಿನಿ ಅಂದ್ರ ನಿಮ್ಮ ಮುಕ್ಕಳಿ ಮ್ಯಾಗಿನ ಚಾಟ್ ಇಲ್ದ ಓಡ್ತೀರಿ ಮಕ್ಕಳ್ರಿ ನೀ ಇಲ್ಯಾಕೆ ಬಂದಿಲ್ಲ ಬೀರ ನಿನ್ನ ಮಗಳಿಗೆ ಕುರಿ ಹಾಲು ಉಣ್ಸಾಕ ಹಾ ಸಂತ್ಯಾಗ ಮಂಗ್ಯಾನ ಆಡ್ಸಾರ ಗತಿ ಅದರಿ ನೋಡಾಕ ನೋಡ ಮಾತ ಪೊಲೀಸ್ ಮಾವಿಗೆ ಹೇಳಿನಿ ಅಂದ್ರ ಮುಕ್ಕಳಿ ಮ್ಯಾಗಿನ ಚರ್ಮನ ಉಚ್ತಾನ ಗಿಡದಾನ ಹಣ್ಣು ನೋಡಿ ಒಂದ ಮೆಲ್ತ ಕಲ್ಲು ಹೋಗಿಲಾರ್ದ ಇರ್ತೀವ ಹಣ್ಣು ಕೆಳಗ್ ಬಿದ್ದತ್ತ ಅಂದ ಮ್ಯಾಲ ನಾವು ತಿನ್ಲಾರ್ದ ಇರ್ತೀವ ಮಗನ ಕಲ್ಲು ಒಗದ ಹಣ್ಣು ಹಿಡಿಲಾಕ ಬಂದ್ರ ಒದಿಲಾರ್ದ ಬಿಡ್ತಾರ ಮಗನ ಯವ್ವ ಮಗಳ ನಾವು ಹೋಗ ನೋಡಿ ಇವ್ರ ಜುಡಿ ನಿಂದಿರ್ತಿ ಹಂಗ ಯಪ್ಪ ನೀ ಮುಂದೆ ನಡಿ ನಾ ಹಿಂದಿಂದ ಬರ್ತೀನಿ ನಾಳೆ ಬಾರ್ ಹುಷಾರ್ ಹೋಗು ಬಾ, ಬಾ. ಎಲ್ಲರ ಗಟ್ರ ಬಿತ್ತಿಗಿದ್ದೀವಿ ತಡಿಯೋ ಮಾವ ಅಕ್ಕಿ ಸಲುವಾಗಿ ಪಂಚರ್ ತೆಗೆದು ಬಿಟ್ಟು ಬಂದಾನೆ ತಡಿಯೋ ಮಾವ ಹೌದ್ಲೇ ಮಗನ ನನ್ನ ಮಗಳಿಗೆ ಇಷ್ಟು ಡಿಮ್ಯಾಂಡ್ ಐತೆ ಅಂದ ಬಳಕ ಇನ್ನು ನನಗೆ ಅಷ್ಟು ಇರಬಾರ್ದ ಹೌದ್ರಿ ಮಾವರ ಅವಾಗಿನ ಕಾಲದಾಗ ಬ್ರಹ್ಮ ಇವಾಗಿನ ಕಾಲದಾಗ ನೋಡ್ರಿ ನಿಮ್ಮ ಮಗಳ ಸಲುವಾಗಿ ನಾ ಇಬ್ರು ಏನ್ ಬೇಕಾದ್ ಮಾಡಕ್ ರೆಡಿ ಇದೀವಿ ಒಂದು ದೊಡ್ಡ ಗಿಡಕ್ಕೆ ಹೋಗಿ ತ್ಯಾಗ ತೆಗೆದ ಬಾ ಅಂದ್ರೂ ಬರ್ತೀವಿ ಅದನ್ನ ಹೋಗಿ ಮುಚ್ಚಿ ಬಾ ಅಂದ್ರೂ ಮುಚ್ಚಿ ಬರ್ತೀವಿ ಮಾವ ಲೇ ಮಂಗ್ಯಾನ ಮಕ್ಕಳ್ರಿ ಇದು ನನ್ನ ಮಗಳ ಐತೆ ಸಂತ್ಯಾಗ ತಿರುಗು ಹೆಣ್ಣು ನಾಯಿ ಆಗೈತೆ ಅದಕ್ಕಾಲೆ ಈ ಗಂಡ ನಾಯಿಗಳು ಹಿಂಗೆ ಬೆನ್ನ ಹತ್ಯಾವ ಅಲ್ಲ ಯವ್ವ ಮಗಳ ಏನು ಒಪ್ಪಾರಿ ಬೋತಾಲಿ ತೆಗ್ದದಿ ಜೀನ್ಸ್ ಪ್ಯಾಂಟ್ ಹಾಕ್ಯದಿ ನಂಗೆ ಎಲ್ಲ ಕೂತೀನಿ ಒಟ್ಟ ಏನೇನು ಉಳಿಸೇ ಇಲ್ಲ ನನ್ನ ಮಗಳ ಅನ್ಕ ನಡಿ ಇನ್ನು ಮನೆಗೆ ಸುಮ್ಮನ ಮನೆಗೆ ನಡಿ ಹೋಗೇ ಬಿಡುನ ಬಾ ಹೋಗೇ ಬಿಡು ಬಾ ನಡಿ ಹಿಂಗೂ ನಿದ್ದೆ ಬಂದಾಗ ಕಾಣಕತ್ತೈತಿ ನಡಿ ವಾರಗಟ್ಲೆ ನಿದ್ದೆ ಕಾದ ಮಗ ನಾ ನಿದ್ದೆ ಮಾಡ್ತಾನ ಅವಾಗ ಗಸಮಕ್ ಕಾದಿದ್ದಿ ನಿದ್ದಿನ ಈಗ ಏನಂದೆಲ್ಲ ಮುಗದೈತಿ ನಿದ್ದೆ ಬಂದೈತಿ ನಿದ್ದೆ ಮಾಡ್ತಿ ಗಜಮ ಏನ ರಾತ್ರಿ ಮಾಡ್ತಾರ ಹಗಲದು ಚಾಲು ಇರ್ತಾವ ಈಗಿನ ಕಾಲದಾಗ ನೀನ್ ಆಚೆಗೆ ಹಿಡಿಯದೀನಿ ಯಾವ ಮಾಡ್ತಿ ಯಾರಿಗೆ ಗೊತ್ತು ಲೇ ಬೀರ ನಡಿ ಹೋಗುನು ನಾಳೆ ಕೇಳಿ ಬಿಡುನು ನಮ್ಮಿಬ್ಬರೊಳಗೆ ಯಾರನ್ನ ಮದುವೆ ಆಗ್ತಿ ಅಂತ ಆಯ್ತಾ ಹೋಗೋಣ ಬಾ ದೋಸ್ತ್ ಮರಿಲೆಂಗೋ ಗೆಳೆಯ ಇದ್ದೂರ ಮುತ್ತಿನ ಗೆಳೆಯನ ನಮ್ಮ ಪ್ರೀತಿ ಹೊಡೆದರೋ ನಂಬಿದ ಗೆಳೆಯನ ನಮ್ಮಲ್ಲಿರೋ ಯಾರನ ಕೊಡದ ಸಾಯತನ ನಮ್ಮಲ್ಲಿರೋ ಯಾರನ ಕೊಡದ ಸಾಯತನ ನೀನು ಇಲ್ಲ ಗೆಳೆಯ ಇಲ್ಲ ಒಂಟಿಯಾಗಿ ಉಳಿದೇನ ಮರಿಲೆಂಗೋ ಗೆಳೆಯ ಇದ್ದೂರ ಮುತ್ತಿನ ಹುಡುಗಿನ ಈ ಪ್ರೀತಿಗೆ ಅಯ್ಯೋ ಅಮ್ಮ ಅಯ್ಯೋ ದೇವರೇ ಇಂಥ ನರಕ ಯಾತನೆ ನನ್ನಿಂದ ಅನುಭವಿಸಲು ಸಾಧ್ಯವಿಲ್ಲ ದೇವರೇ ಸಾಧ್ಯವಿಲ್ಲ ಇದಕ್ಕೆ ಯಾರಾದರೂ ಪರಿಹಾರ ನೀಡಿ ದಾರಿ ತೋರಿಸಿ ಯಾರು ನನಗೆ ನೆರಳು ನೀಡುತ್ತಿಲ್ಲ ಮೇಲಾಗಿ ನನ್ನನ್ನು ಮುಟ್ಟಿಸಿಕೊಳ್ಳಲು ಅಸಹ್ಯ ಪಡುತ್ತಿದ್ದಾರೆ ಅಯ್ಯೋ ದೇವರೇ ನನ್ನ ಗತಿ ಹೇಗೆ ದೇವರೇ ಯಾರಪ್ಪ ನೀನು ಯಾಕೆ ಇಷ್ಟೊಂದು ಸಂಕಷ್ಟ ಪಡುತ್ತಿರುವೆ ನೋಡಿ ಗುರುಗಳೇ ನನ್ನ ಘೋರವಾದ ರೋಗಕ್ಕೆ ಏನಾದರೂ ಪರಿಹಾರವಿದೆ ನೋಡಪ್ಪ ನಿನಗೆ ಇಂಥ ರೋಗ ಬರಬೇಕಾದರೆ ನೀನು ಮಾಡಿದ ಪಾಪಕೃತಗಳಿಂದ ಈ ರೋಗ ನಿನಗೆ ಅಂಟಿಕೊಂಡಿದೆ ಹೌದು ನಿನ್ನ ಹೆಸರು ಏನಪ್ಪ
ನೋಡಿ ಗುರುಗಳೇ, ಒಬ್ಬ ಬಡ ರೈತನ ತಮ್ಮ ಶ್ರೀಧರ ಅಂತೇಳಿ. ಶ್ರೀಧರ, ನಿನಗೆ ಅಣ್ಣ ತಮ್ಮ ಬಂಧು ಬಳಗ ಯಾರು ಇಲ್ಲವೇ? ಗುರುಗಳೇ, ನನಗೆ ಎಲ್ಲರೂ ಇದ್ದಾರೆ. ಆದರೆ ಶ್ರೀಮಂತರ ಮಾಯಾಜಾಲಕ್ಕೆ ಬಲೆಯಾಗಿ ನನ್ನ ಅಣ್ಣ ಅತ್ತಿಗೆರನ್ನು ಮನೆಯಿಂದ ಹೊರ ಹಾಕಿದೆ. ಅಷ್ಟೇ ಅಲ್ಲದೆ ಕುಡಿದ ಅಮಲಿನಲ್ಲಿದ್ದಾಗ ಶ್ರೀಮಂತರನ್ನೆಲ್ಲ ಆಸ್ತಿಯನ್ನು ಕಸಿದುಕೊಂಡು ನನ್ನನ್ನು ಬೀದಿ ಬಿಕಾರಿಯನ್ನಾಗಿ ಮಾಡಿದರು. ಗುರುಗಳೇ, ಬೀದಿ ಬಿಕಾರಿ ಮಾಡಿದರು. ಈಗ ನನ್ನ ಅಣ್ಣಂದಿರು ಎಲ್ಲಿದ್ದಾರೆ ಅನ್ನೋದು ಗೊತ್ತಿಲ್ಲ ಗುರುಗಳೇ. ನೋಡು ಶ್ರೀಧರ, ಒಂದು ಹೆಣ್ಣು ಮದುವೆಯಾಗಿ ಹೊಸ್ತಲ ದಾಟಿದ ಬಳಿಕ ತನ್ನ ತವರ ಮನೆ ನೆನಪಾಗುವುದಿಲ್ಲ. ತನಗೆ ಕಷ್ಟ ಬಂದಾಗ ಮಾತ್ರ ಅವಳಿಗೆ ತನ್ನ ತವರ ಮನೆ ನೆನಪಾಗುವುದು. ಹಾಗಾಗಿದೆ ನಿನ್ನ ಜೀವನ. ಹೌದು ಗುರುಗಳೇ, ನೀವು ಹೇಳುವ ಮಾತು ನಿಜವಿದೆ. ನನ್ನ ಅಣ್ಣಂದಿರನ್ನು ಮನೆಯಿಂದ ಹೊರಗೆ ಹಾಕಿದೆ. ಅದು ಅಲ್ಲದೆ ಅವರಿಗೆ ಕೂಳು ಸಹ ಕೊಡಲಿಲ್ಲ. ಈಗ ನನಗೆ ತುತ್ತು ಕೂಳವು ಸಿಗುತ್ತಿಲ್ಲ. ಗುರುಗಳೇ, ನಾನೊಂದು ನಿರ್ಧಾರಕ್ಕೆ ಬಂದಿದ್ದೇನೆ. ಅದು ಏನಪ್ಪ? ಎಲ್ಲರಿಗೂ ಮೋಸ ಮಾಡಿದ ಈ ಜೀವ ಈ ಭೂಮಿ ಮೇಲೆ ಬದುಕಿರಬಾರದೆಂದು ವಿಷ ತೆಗೆದುಕೊಂಡು ಸಾಯಬೇಕೆಂದು ನಿರ್ಧಾರ ಮಾಡಿದ್ದೇನೆ ಗುರುಗಳೇ. ಹುಚ್ಚಪ್ಪ, ಮನೆಯ ದೀಪ ಗಾಳಿಗಿಟ್ಟರೆ ಆರುವುದು ಸಹಜ. ಪರಿಹಾರದ ದಾರಿ ಹುಡುಕಬೇಕು ಹೊರತು ಸಾಯುವ ನಿರ್ಧಾರಕ್ಕೆ ಬರಬಾರ್ದ. ಗುರುಗಳೇ, ನಿಮ್ಮ ಮಾತು ನನಗೆ ಅರ್ಥವಾಗಲಿಲ್ಲ. ಮೂರ್ಖ, ನಾನು ಹೇಳುವುದೇನೆಂದರೆ, ಭಕ್ತಿಯಿಂದ ಆ ತಂದೆಗೆ ಮೊರೆ ಹೋದರೆ ನಿನಗೆ ಬಂದಂತ ಕಷ್ಟ ಪಾಪಗಳು ಎಲ್ಲ ಪರಿಹಾರವಾಗುತ್ತವೆ. ಆ ತಂದೆ ಯಾರೆಂದು ಹೇಳಿ ಗುರುಗಳೇ. ಮತ್ಯಾರು ಅಲ್ಲಪ್ಪ, ಹಗಲಿರುಳು ಸೇವೆ ಮಾಡಿ ಚಿರಋಣಿಯಾಗುತ್ತೇನೆ. ಮತ್ಯಾರು ಅಲ್ಲಪ್ಪ, ನಮ್ಮೂರ ಆಂಜನೇಯ. ಪ್ರತಿ ಶನಿವಾರ ಭಕ್ತಿಯಿಂದ ಸೇವೆ ಮಾಡಿ ಉಪವಾಸ ಮಾಡಿದರೆ ನಿನಗೆ ಬಂದಂತ ಸಂಕಷ್ಟ ಪಾಪಗಳು ಎಲ್ಲ ಪರಿಹಾರವಾಗುತ್ತವೆ. ಆಯ್ತು ಗುರುಗಳೇ, ಆ ತಂದೆ ಮಾರುತೇಶನಿಗೆ ಹಗಲಿರುಳು ಸೇವೆ ಮಾಡಿ ಚಿರಋಣಿ ಆಗಿ ನಮ್ಮ ಅಣ್ಣಂದಿರು ಎಲ್ಲಿದ್ದಾರೆ ಎಂಬುದನ್ನು ಬೇಡಿಕೊಳ್ಳುತ್ತೇನೆ. ಶ್ರೀಧರ, ತೆಗೆದುಕೊಳ್ಳಪ್ಪ ಈ ಪ್ರಸಾದವನ್ನು ಸ್ವೀಕಾರ ಮಾಡಿ. ಆ ತಂದೆ ನಿನಗೆ ಒಳ್ಳೆಯದನ್ನು ಮಾಡಲಿ. ಗುರುಗಳೇ, ನನ್ನ ಪ್ರಾಣವಿರುವವರೆಗೂ ನಿಮ್ಮನ್ನು ಮರೆಯೋದಿಲ್ಲ. ನೋಡು ಶ್ರೀಧರ, ನನ್ನದೆನ್ನುವುದು ಈ ಭೂಮಿಯ ಮೇಲೆ ಏನೂ ಇಲ್ಲ. ನಾವು ಆ ತಂದೆ ಮಕ್ಕಳಷ್ಟೇ ನಾವು. ಶ್ರೀಧರ, ನಾನು ಬರುತ್ತೇನೆ. ತಂದೆ ಮಾರುತೇಶ, ನಿನ್ನ ಸನ್ನಿಧಿಗೆ ಬಂದು ಸೇವೆ ಮಾಡುತ್ತೇನೆ. ನನ್ನ ಅಣ್ಣಂದಿರನ್ನು ಕೊಡುವ ಹಾಗೆ ಮಾಡುತ್ತಂದೆ. ಲಾ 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 ನನ್ನ ತಂದೆ 3 ದಿನದಿಂದ ಊಟ ಮಾಡಿಲ್ಲ. ಇಲ್ಲಿ ಯಾರೋ ಅನ್ನ ಹಾಕಿದ್ದಾರಲ್ಲ, ಅವರಿಗೆ ಆ ದೇವರು ಸದಾಕಾಲ ಅನ್ನ ನೀಡಲಿ. ಯಾರಪ್ಪ ಮಗು ನೀನು? ಯಾರಪ್ಪ ಮಗು ನೀನು? ಇಲ್ಲಿ ಬಾರಪ್ಪ, ನನ್ನನ್ನು ಮೇಲೆ ಬಿಸು. ಯಾರು ನೀವು? ಏನಾಗಿದೆ ನಿಮಗೆ? ನಮ್ಮ ತಂದೆ ಹಾಗೆ ಕಾಣುತ್ತೀರಿ. ನಾನು ಯಾರಾದರೇನು? ಮೊದಲು ಅನ್ನ ಹಾಕು, ನನಗೆ ಹೊಟ್ಟೆ ಹಸುವಾಗಿದೆ. ನೋಡಿ, ಪ್ರತಿಯೊಂದು ಅನ್ನದ ಅಗುಳಿನ ಮೇಲೂ ತಿನ್ನುವವರ ಹೆಸರು ಬರೆದಿರುತ್ತಂತೆ. ಈ ಅನ್ನದ ಅಗುಳಿನ ಮೇಲೆ ನಿಮ್ಮ ಹೆಸರು ಬರೆದಿರಬಹುದು. ತೆಗೆದುಕೊಳ್ಳಿ. ಬೇಗ ಹಾಕಪ್ಪ, ಹೊಟ್ಟೆ ತೊಳೆದುಕೊಳ್ಳುತ್ತಿಲ್ಲ. ನೀನ ಚಿಕ್ಕಪ್ಪ, ನಿನ್ನಂತ ಪಾಪಿಗೆ ಒಂದು ತುತ್ತು ಅನ್ನವನ್ನು ಸಹಿತ ನೀಡಬಾರದು. ಕುಮಾರ, ನನಗೆ ಚಿಕ್ಕಪ್ಪ ಅಂದರೆ ನಮ್ಮ ಅಣ್ಣನ ಮಗನೇ ಕುಮಾರನೇ. ಕುಮಾರ, ಅಣ್ಣ ಅತ್ತಿಗೆಯಲ್ಲಿ ಯಾರು ನಿನ್ನ ಕುಮಾರ? ಯಾರು ನಿನ್ನ ಅಣ್ಣ ಅತ್ತಿಗೆ? ನೀನು ಯಾವಾಗ ಮನೆಯಿಂದ ಹೊರಗೆ ಹಾಕಿದೆಯೋ ಅಂದೇ ನಿನ್ನ ಪಾಲಿಗೆ ಸತ್ತು ಹೋದೆವು. ನಿಮ್ಮಂತ ಪಾಪಿಗೆ ಆ ದೇವರು ಸರಿಯಾದ ಶಿಕ್ಷಣೆ ನೀಡಿದ್ದಾನೆ. ನಿಮ್ಮಂತ ನರರಾಕ್ಷಸರಿಗೆ ಒಂದು ತುತ್ತು ಅನ್ನವನ್ನು ನೀಡಬಾರದು. ಸರಿ? ಕುಮಾರ, ಹೋಗಬೇಡ ಕುಮಾರ. ಅಯ್ಯೋ ದೇವರೇ,
ನನ್ನ ಬಂಧು ಬಾಂಧವರೇ ನನ್ನನ್ನು ನಂಬದಂತಾಯಿತೆ. ದೇವರೇ ನನ್ನನ್ನು ನಂಬದಂತಾಯಿತೆ. ಶ್ರೀಮಂತರ ಮಾಯಾಜಾಲಕ್ಕೆ ಸಿಲುಕಿ ನನ್ನ ಅಣ್ಣ ಅತ್ತಿಗೆರನ್ನು ಮನೆಯಿಂದ ಹೊರ ಹಾಕಿದೆ. ಕುಡಿದ ಅಮಲಿನಲ್ಲಿದ್ದಾಗ ನನ್ನ ಆಸ್ತಿಯನ್ನು ಕಸಿದುಕೊಂಡು ನನ್ನನ್ನು ಈ ಸ್ಥಿತಿಗೆ ನೂಕಿದರು ತಂದೆ, ನೂಕಿದರು. ತಂದೆ ಮಾರುತೇಶ, ನನ್ನ ಅಣ್ಣಂದಿರನ್ನು ಕೊಡುವ ಹಾಗೆ ಮಾಡು ತಂದೆ, ಮಾಡು. ಹೂವಂದು ಕೇಳಿತಮ್ಮ ನೀನಿಲ್ಲದಿದ್ದರೆ ಅಮ್ಮ ದುರ್ಗಾ ಮಾತೆ, ಇಂದು ಶಿವರಾತ್ರಿ ಅಮಾವಾಸ್ಯೆ ಅಲ್ಲದೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಿನ್ನ ಜಾತ್ರೆ ವಿಜೃಂಭಣೆಯಿಂದ ಜರುಗುತ್ತೆ. ನಾನು ಗರ್ಭಿಣಿ ಇದ್ರೂ ಕೂಡ ಜನದಟ್ಟಣೆಯಲ್ಲಿ ನಿನ್ನ ದರ್ಶನ ಪಡೆಯುವ ಆಸೆ. ನನ್ನನ್ನ ನೀನೇ ಕಾಪಾಡು ತಾಯಿ, ನೀನೇ ಕಾಪಾಡು. ಓಹೋ, ಪ್ರಶಾಂತ್ ಗೌಡನ ತಂಗಿ ಭಾಗ್ಯ, ಏನಿದೆ ಇವತ್ತು ಸೌಂದರ್ಯ ದೇವತೆಗೆ ಇಷ್ಟೊಂದು ಶೃಂಗಾರ? ಮೈ ತುಂಬ ಹಸಿರು ಸೀರೆ, ಕೈಯಲ್ಲಿ ಹಸಿರು ಬಳಿ, ಕಾಲಲ್ಲಿ ಕಾಲುಂಗುರ, ಎಷ್ಟೊಂದು ಸೌಂದರ್ಯ ತುಂಬಿ ತುಳುಕುತ್ತಿದೆ ಈ ನಿನ್ನ ಯೌವನದಲ್ಲಿ. ಭಾಗ್ಯ, ನೀನು ತುಂಬು ಗರ್ಭಿಣಿ ಇದ್ದರೂ ಕೂಡ ನಿನ್ನ ಮೈ ಸುಖ ಅನುಭವಿಸಬೇಕೆನಿಸುತ್ತಿದೆ ನನ್ನ ಮನ. ಏ ನಾಗೇಂದ್ರ, ನಾನು ಗೌಡನ ತಂಗಿ ಅಲ್ಲ, ಒಬ್ಬ ಬಡ ಸಮರ್ಥನ ಹೆಂಡತಿ. ಮರ್ಯಾದೆಯಿಂದ ಮಾತನಾಡು. ಒಂದು ಗರ್ಭಿಣಿ ಹೆಣ್ಣಿಗೆ ಮನಸ್ಸು ಮಾಡಿದ್ದೀಯಲ್ಲ, ನಾಚಿಕೆ ಆಗೋದಿಲ್ವೇ ನಿನ್ನ ಜನ್ಮಕ್ಕೆ? ನಾಚಿಕೆ? ಮೂರು ಅಕ್ಷರದ ಅರ್ಥ ನನಗೆ ಗೊತ್ತಿದ್ದರೆ ನಾ ಈ ಕಾರ್ಯಕ್ಕೆ ಕೈ ಹಾಕುತ್ತಿರಲಿಲ್ಲ ಭಾಗ್ಯ. ನನ್ನಂತೆಯಾಗಿ ಬಂದರೆ ಬದುಕುತ್ತೀಯ, ಇಲ್ಲ ಅಂದ್ರೆ ಏನು ಕಾಣದ ಸ್ಮಶಾನದ ಹೆಣವಾಗಿ ಹೋಗುತ್ತೀಯ. ಬಾರೇ ಬಾ. ಏಯ್ ಕಾಮ ತುಂಬಿದ ನಾಗೇಂದ್ರ, ನಿಮ್ಮತ್ತ ದುಷ್ಟರನ್ನ ಸಂಹಾರ ಮಾಡಿದ್ದು ಇದೇ ಹೆಣ್ಣು. 9 ತಿಂಗಳು ನರಕ ಯಾತನೆಯನ್ನ ಅನುಭವಿಸಿ ನಿನ್ನನ್ನ ಈ ಭೂಮಿಗೆ ತಂದದ್ದು ಇದೇ ಹೆಣ್ಣು. ನನ್ನ ಮೇಲೆ ಕಾಮದ ಕಣ್ಣು ಹಾಕಲು ಬಂದ್ರೆ ಪ್ರಕಾಶಿಸುತ್ತಿರುವ ಬುದ್ಧಿ ಚಾತುರ್ಯವುಳ್ಳ ನನ್ನ ಗಂಡ ನಿನ್ನ ಅಜ್ಞಾನವೆಂಬ ಹೊಟ್ಟಿಗೆ ಯಮನಾಗಿ ಬಂದು ನಿನ್ನ ಶಿರಛೇದನ ಮಾಡ್ತಾನೆ. ಏಯ್ ಯಮ, ಈ ಊರಿಗೆ ನಾನೇ ಯಮನಾಗಿರುವಾಗ ಅದ್ಯಾವ ಯಮ ಬಂದು ಕಾಪಾಡುತ್ತಾನು ನಾನು ನೋಡೇ ಬಿಡುತ್ತೇನೆ. ಬಾರೇ ಬಾ. ನಿನಗೆ ಕೈ ಮುಗಿದು ಕೇಳ್ಕೊಳ್ತೀನಿ, ನನ್ನ ನಿನ್ನ ತಂಗಿ ಅಂತ ತಿಳಿದು ಬಿಟ್ಬಿಡು, ಇಲ್ಲಿಂದ ಹೊರಟು ಹೋಗು. ಹೊರಟು ಹೋಗಲು ಬಂದಿಲ್ಲ ಭಾಗ್ಯಶ್ರೀ. ದೇಗುಲದಲ್ಲಿ ದೇವತೆಯಂತೆ ಮಿಣಗುತ್ತಿರುವ ನಿನ್ನು ಹಾಗೆ ಬಿಡಬೇಕಾ, ಅಥವಾ ಕಾಯಿ ಒಡೆದು ಪ್ರಸಾದ ತೆಗೆದುಕೊಂಡಾಗಲೇ ನನ್ನ ಮನಸ್ಸಿಗೆ ಶಾಂತಿ? ಮುಂದಿಟ್ಟ ಹೆಜ್ಜೆ ಹಿಂದೆ ಇಟ್ಟಿಲ್ಲ ಈ ನರನಾಗರ ನಾಗೇಂದ್ರ. ಬೇಡ ನಾಗೇಂದ್ರ, ನನ್ನ ನೀನು ಮಾಡಬೇಡ, ಬಿಟ್ಬಿಡು. ಕಣ್ಣಿಟ್ಟ ಹೆಣ್ಣಿನ ರುಚಿ ನೋಡದೆ ಬಿಡಲಾರ ಈ ನಾಗೇಂದ್ರ. ಬಾರೇ ಬಾ. ನಾಗೇಂದ್ರ, ನನ್ನ ಮೈ ಮುಟ್ಟಿದ್ದೀಯಾದ್ರೆ ನರಕ ಯಾತನೆ ಅನುಭವಿಸುವ ಹಾಗೆ ಮಾಡುವಳು ಆ ನನ್ನ ದೇವಾನು ದೇವತೆ ದುರ್ಗಾ ಮಾತೆ. ದೇವತೆ, ಹಾಗಾದರೆ ಬಂದು ಕಾಪಾಡಲಿ ಆ ನಿನ್ನ ಶೀಲವನ್ನು. ಇಂದು ಪೂರೈಸಿಕೊಳ್ಳುವೆ ನನ್ನ ಕಾಮದಾಹವನ್ನು. ಬಾರೇ ಬಾ. ವಾರೆ ವಾ, ನನ್ನ ಬಹುದಿನದ ಆಸೆ ಇಂದು ಈಡೇರಿತು. ವಾಹಾ, ಏನವಳ ಸೌಂದರ್ಯ, ಏನವಳ ಲಾವಣ್ಯ. ಒಮ್ಮೆ ನೋಡಿದರೆ ಮತ್ತೆ ನೋಡಬೇಕೆನಿಸುತ್ತಿದೆ ನನ್ನ ಮನ. ಇನ್ನು ನನ್ನ ಮುಂದಿನ ಕಾರ್ಯ ಆ ಪ್ರಶಾಂತ್ ಗೌಡನ ಆಸ್ತಿ ಅಲ್ಲ, ನನ್ನ ಹೆಸರಿಗೆ ಮಾಡಿಕೊಳ್ಳಬೇಕು.
ಈ ಪ್ರೇಮ ಈ ಕನಸು ಬರಸಿದ್ದಾರೆ